ನನ್ನ ಮಹಾರಾಣಿ ನನ್ನ ಯಜಮಾನಿ ಗೆದ್ದು ಪ್ರೇಮದಡಿ ಸೋತು ನನ್ನ ಪ್ರೇಮ ಯುದ್ಧದಲ್ಲಿ ಯಾರ ಕತ್ತಲ್ಲಿ ನನ್ನ ನಿಟ್ಟು ಮನಸ್ಸಿನಲ್ಲಿ ಮನಸಾನಿಟ್ಟು ನನ್ನ ಒಳಗಿದ್ದಾನೆ ನನ್ನ ತನು ಎಂಬ ತೋಟದಲ್ಲಿ ಮನ ಎಂಬ ಮಲ್ಲಿಗೆ ಬಿತ್ತಿ ತನಿಕ ನಾನೆಂದು ದುಂಬಿಯನ್ನು ಆ ದುಂಬಿಯ ಮಕರ ಹೀರಲು ನಾನೊಂದು ವಿಷ ಸರ್ಪವಾಗಿ ಬಂದಿರುವೆ. ನೇತ್ರ, ನಿನ್ನ ಪ್ರೇಮದ ಕಾಂತ ನಾನಾಗಬೇಕಾದರೆ ನನ್ನ ಶಾಂತ ಮನಸ್ಸಿನಿಂದ ಕಟ್ಟಿಕೊಳ್ಳುವೆ ನಿನ್ನ ಶೀಲವನ್ನು. ನಿಲ್ಲು ನೇತ್ರ, ನಿಲ್ಲು. ಯಾರು ಯಾರು? ನಾನು ಚಿಕ್ಕವನಿದ್ದಾಗ ನೀನು ಹಲ್ಲಂಚಿನಿಂದ ಕಚ್ಚಿದ ಗಾಯ ಅಚ್ಚ ಹಾಕಿದಂತೆ ನೆಲೆಯೂರಿದೆ ನನ್ನ ಹೃದಯ ಮಂದಿರದಲ್ಲಿ. ಓಹೋ, ನೀನ ವಿರಾಜ್? ಎಸ್ ನೇತ್ರ, ಎಸ್, ನಾನೇ ವಿರಾಜ್. ಇಲ್ಲಿಗೆ ಬಂದ ಕಾರಣ? ಕಾರಣವಿಲ್ಲದ ಕಂಡಲ್ಲಿ ಕಾಲಿಡುವನಲ್ಲ ಈ ವಿರಾಜ್. ಏ ಮಿಸ್ಟರ್ ವಿರಾಜ್, ಬಂದ ದಾರಿಗೆ ಸುಂಕವಿಲ್ಲ ಎಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಹೆಣ್ಣೆ. ಪ್ರಣಯ ಕಾರುಡಿಯ ಗರಡಿಯಲ್ಲಿ ನಿನ್ನನ್ನು ಕುರುಡಿಯನ್ನಾಗಿ ಮಾಡಿ ನಿನ್ನೊಂದಿಗೆ ರತಿ ಕ್ರೀಡಲಾಡಲು ಬಂದಿದ್ದಾನೆ ಈ ವಿರಾಜ್. ವಿರಾಜ್, ರತಿ ಕ್ರೀಡೆ ಆಡಲು ನೀ ಮುಂದೆ ಬಂದಿದ್ದೆ, ಆದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುತ್ತಾರೆ ನನ್ನ ಜೋಡಿ ಮಾವಂದ್ರು. ಚೋಡು ಮಾವಂದ್ರು ಅಷ್ಟಲ್ಲ ನೇತ್ರ, ಕೈಲಾಸದ ಆ ಮಾಧವನೇ ಬಂದರು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏ ಹುಚ್ಚ, ಮುಚ್ಚ ಬಾಯ್ನ. ಮನೆಯಲ್ಲಿ ಯಾರು ಇಲ್ಲ, ಒಂಟಿ ಹೆಣ್ಣು ಇದ್ದಾಳೆಂದು ನನ್ನನ್ನು ಮುಟ್ಟಲು ನೀನೇನಾದ್ರೂ ಮುಂದೆ ಬಂದಿದ್ದೆ, ಆದ್ರೆ ನಿನ್ನ ನರ ಕತ್ತರಿಸಿ ನರಿ ನಾಯಿಗೆ ಹಾಕ್ಬಿಟ್ಟೆನು. ಹುಷಾರ್. ನರ ಅದು ಈ ವಿಕೃತ ವಿರಾಜನ ನರ. ನರ ಕತ್ತರಿಸಲು ನೀನೇನು ಕಿತ್ತೂರು ಚೆನ್ನಮ್ಮನ, ಇಲ್ಲ ಬೆಳವಡಿಗೆ ಮಲ್ಲಮ್ಮನ? ಸೋಮವಾರ ನನ್ನ ಸಮಯ ಹಾಳು ಮಾಡಬೇಡ. ಬೇಡವಾರೆ ಮುಟ್ಟಬೇಡ, ದೂರ ಸರಿಯೋ ನೀಚ. ನನ್ನನ್ನೇನಾದ್ರೂ ಮುಟ್ಟಲು ನೀ ಮುಂದೆ ಬಂದಿದೆ, ಆದ್ರೆ ಕಾಲಲ್ಲಿರೋ ಮೆಟ್ಟನ್ನು ತೊಗೊಂಡು ನಿನ್ನ ಮೇಲೆ ಬಿಡಿಸ್ಬೇಕಾಗಿತ್ತೆ. ಹುಷಾರ್. ಹೊಲಸು ಹೆಣ್ಣೆ, ಮೆಟ್ಟಿನಿಂದ ಮಾತನಾಡುವಷ್ಟು ಗಟ್ಟಿ ಗುಂಡಿಗಿದೆ ನಿನ್ನದು. ಲೇ ನೇತ್ರ, ನಿನ್ನಂತ ಎಷ್ಟೋ ಪಟ್ಟದ ಅರಸಿಯರು ನನ್ನ ವಾರಿಯ ಕುಡಿ ನೋಟದ ದೃಷ್ಟಿಗೆ ತಾ ಉಟ್ಟ ಬಟ್ಟೆಯನ್ನು ಬಿಚ್ಚಿಟ್ಟು ಈ ವಿರಾಜನ ತೋಳ ತೆಕ್ಕಲು ಅಂಟಿಕೊಂಡು ತಮ್ಮ ಕಾಮದ ದಾಹವನ್ನು ತೀರಿಸಿಕೊಂಡಿದ್ದಾರೆ. ಈ ವಿರಾಜನ ಕೈಯಲ್ಲಿ ನೇತ್ರ, ನೀನಾಗೆ ಬಯಸಿ ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರಕ್ಕೆ ನಿನ್ನ ಬಲಿ. ಬಾರೇ ಬಾ ಬಂಡ ಬೇರದ ಬಾ. ಏ ವಿರಾಜ್, ದೂರ ಸರಿದು ನಿಂತು ಮಾತಾಡು. ನೀನು ತಿಳಿದುಕೊಂಡ ಹೆಣ್ಣು ನಾನಲ್ಲ. ಅಂದು ಸೀತಾ ಮಾತೆಯನ್ನು ಮುಟ್ಟಿ ರಾವಣ ಕೆಟ್ಟ, ದ್ರೌಪದಿಯ ಸೀರೆ ಮುಟ್ಟಿ ದುಶ್ಯಾಸನ ಸತ್ತ. ಅದೇ
ರೀತಿ ನೇತ್ರ ಶರಿಗೆಗೆ ನೀ ಕೈ ಹಾಕಿ ಕೆಟ್ಟು ಹೋಗ್ಬೇಡ. ಆ ಗಂಡಸ್ತನ ಅನ್ನೋದು ನಿನ್ನಲ್ಲಿದ್ರೆ ಬಾರೋ ಬಾರೋ ಗಂಡಸ್ತನ ಮುಂದೆ. ಹುಂಡ ಪುರುಷರ ಗಂಡ ಎನಿಸಿಕೊಂಡಿರುವ ಈ ವಿರಾಜನಿಗೆ ಗಂಡಸ್ತನದ ಬಗ್ಗೆ ಮಗಳಿದೆಯಾ ಪಿಡಾರಿಯನ್ನೇ? ಮುಗೀತು ನಿನ್ನ ಶೀಲದ ಸಮಾಧಿ. ಕಂದವಿಲೆಕೋ ಮಾಂಸವಿಲೆಕೋ ರಕ್ತವಿಲೆಕೋ ಲೇ ನೇತ್ರಿಯ, ನೆನೆಸಿಕೋ ನಿನ್ನ ಮನದೇವರನ್ನು, ಸಹಿಸಿಕೋ ನನ್ನ ಕಾಮದ ದಾಹವನ್ನು. ಗುಂಡಿಗೆಯ ಈ ಪ್ರೀತಿ ಮಾತ್ರ ಇನಿಯಲೇಕೋ ಪ್ರಾಣವೇ ಪ್ರಾಣವೇ ನಾನಿನ್ನ ಬೀಳಲಾರೆ ಪ್ರಾಣವೇ ನಾನಿನ್ನ ಬೀಳಲಾರೆ ನಾನಿನ್ನ ಬೀಳಲಾರೆ. नायक नहीं कल नायक होंगे नायक नहीं कल नायक होंगे. ಈ ವಿರಾಜ್ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟವನಲ್ಲ. ಬಾ ಅಂದಕ್ಕಿನ ಮುಟ್ಟಿಲ್ಲ, ನಾ ಅಂದಕ್ಕಿನ ಬಿಟ್ಟಿಲ್ಲ. ನೇತ್ರಿ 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 ಲೇ ನೇತ್ರಿ, ಉರಿಯುವ ಅಗ್ನಿಗೆ ತುಪ್ಪ ಸುರಿದಂತೆ, ಕಾಯವಾದ ಹುಣ್ಣಕ್ಕೆ ಉಪ್ಪು ಸುರಿದಂತೆ, ಮಲಗಿದ ಗಡ ಸರ್ಪವನ್ನು ತಟ್ಟಿ ಎಬ್ಬಿಸಿದಂತೆ ಈ ವಿರಾಜನಿಗೆ ಗಂಡಸ್ತನದ ಮಾತೆತ್ತಿದ್ದಕ್ಕೆ ಇದು ನಿನಗೆ ಘೋರ ಶಿಕ್ಷೆ. ನೇತ್ರ, ನಿನ್ನ ಶೀಲೆಂಬ ಮುದ್ದೆಯನ್ನು ಹತ್ತಿನಂತೆ ಹಾರಿ ಬಂದು ತಿಂದು ತೇಗದ ದೈತ್ಯರನ ಹತ್ತು ನಾನು. ವಿಧಿ ನೀಡಿದ ಈ ಚದುರಂಗದಾಟ ನಿನಗಾಯಿತೆ ಹರಿಯದ ಶಾಪ. ಯಾರು ಮಾಡಿದ ಪಾಪ ನಿನಗಾಯಿತೆ ಕಡು ಶಾಪ. ಯಾರಿಗಾಗಿ ಬದುಕು ಯಾರಿಗಾಗಿ ಬದುಕುವೆ. ಅಯ್ಯೋ ಪಾಪಿ, ನಾನು ನಿನಗೆ ನನ್ನೇ ಮಾಡಿದನೆಂದು ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ಟೆ. ಅಯ್ಯೋ ದೇವ, ಈಗ ನಾನು ನಾಯಿ ಮುಟ್ಟಿದ ಮಡಿಕೆ ಆದೆ. ನನ್ನ ಮಾವಂದ್ರು ಬಂದು ನೇತ್ರ ಏನಾಯ್ತು ಎಂದು ಕೇಳಿದ್ರೆ ನಾನೇನೆಂದು ವಿಸ್ತರಿಸಲಿ? ಇಲ್ಲಿ ನಡೆದ ಘಟನೆಯನ್ನು ನಾನು ಏನೆಂದು ಹೇಳಲಿ? ಇನ್ನು ಮುಂದೆ ನನ್ನ ರವಿ ಮಾಮನ ಕೈಯಿಂದ ತಾಳಿಸಿಕೊಟ್ಟಿಸಿಕೊಂಡು ಅವರನ್ನು ಪತಿಯೆಂದು ಹೇಗೆ ಸ್ವೀಕರಿಸಲಿ? ಈ ಕರ್ಮದ ಕೊರಳಿಗೆ ಧರ್ಮದ ತಾಳಿಯೇ ಇಲ್ಲ, ಇಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಬಿಡು, ಏನು ಮಾಡಬೇಡ, ಬಿಟ್ಟು ಬಿಡು. ಬಿಟ್ಟು ಬಿಡಬೇಕೆ? ಅದು ಸಾಧ್ಯವಿಲ್ಲ. ನಿನ್ನಂತ ನೀಚ, ನಿನ್ನಂತ ಪಾಪಿ ಭೂಮಿ ಮೇಲೆ ಬದುಕಿರಬಾರ್ದು. ಬೇಡ ಬೇಡ, ಇವನನ್ನು ಕೊಂದು ನಾನೇನು ಸಾಧಿಸಿದಂತಾಗುತ್ತದೆ. ಈ ನನ್ನ ಮುಖವನ್ನು ನನ್ನ ಮಾವಂದ್ರಿಗೆ ಹೇಗೆ ತೋರಿಸಲಿ? ನನ್ನ ಮನಸ್ಸನ್ನು ಒಬ್ಬನಿಗೆ ಕೊಟ್ಟು ನನ್ನ ದೇಹವನ್ನು ಇನ್ನೊಬ್ಬನಿಗೆ ಕೊಟ್ಟು ಹೇಗೆ ಜೀವನ ಮಾಡಲಿ? ಇಲ್ಲ ಇಲ್ಲ, ನಾನು ಬದುಕಿರಬಾರ್ದು. सुतार के हाथ में मिलकर लकड़ी सत्यानाश होते हैं, गौंडी के हाथ में मिलकर पत्थर सत्यानाश होते हैं, टेलर के हाथ में मिलकर कपड़ी सत्यानाश होते हैं, ए विराज के हाथ में मिलकर तेरे नीचे से ऊपर तक पूरी पूरी सत्यानाश। ವೆರಿ ಗುಡ್ ಐಡಿಯಾ ನೇತ್ರ, ವೆರಿ ಗುಡ್ ಐಡಿಯಾ. ನಾನೇ ನಿನ್ನ ಕತೆ ಮುಗಿಸಿ ಮುಕ್ತಿ ಕೊಡಬೇಕೆಂದು ಮಾಡಿದೆ, ಬಟ್ ನೀನೇ ನಿನ್ನ ಕೈಯಾರೆ ಸಾವಿನ ಸಮಾಧಿಯನ್ನು ಕಟ್ಟಿಕೊಂಡೆ. ಲೇ ನೇತ್ರ, ಹ್ಯಾಪಿ ಟು ಯಮಲೋಕಕ್ಕೆ ಜರ್ನಿ. ಈ ವಿರಾಜ್ ಕಂಡ ಕನಸು ನನ್ನ ಕತ್ತು ಹೋದರೂ ಚಿಂತೆ ಇಲ್ಲ, ಹೊತ್ತು ನೋಡಿ ನನಸು ಮಾಡಿಕೊಳ್ಳುವುದೇ ಈ ವಿರಾಜನ ಜನ್ಮ ಸಿದ್ಧ ಹಕ್ಕು. ಅಂದಾಗ ಅಡಗುವುದು ಇಂಥ ನಾರಿಯರ ಸೊಕ್ಕು. ರಾಕ್ಷಸನೋ ನೀನೇನಾ, ರಾಕ್ಷಸನೋ ನೀನೇನಾ, ರಾಕ್ಷಸನೋ ನೀನೇನಾ, ರಾಕ್ಷಸನೋ ನೀನೇನಾ, ಕೊಲೆಗಾರ ನಾನೇ ನಾನೇ, ಅಂದವನು ಅವನೇ ತಾನೇ. ಹೇ ಗದಿಯೇ, ನೀ ಹೇ ಬದಿಯೇ, ಕೊಲೆಗಾರ ನೀನೇ, ಅಂದವನು ಅವನೇ ತಾನೇ. ಹೇ ಗದಿಯೇ, ನೀ ಹೇ ಬದಿಯೇ. ನೀಲ್ಗಡಿಲೆ ಮಾತಿದ್ರಲ್ಲ ಬಿಲ್ಲ, ರೌಡಿ ಸಂಬಂಧ ಯಾರಿಗೂ ರಕ್ತ ನೋಡ್ದೆ ನಾನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಉಳಿಸಿಕೊಡಲ್ಲ. ನೀಲ್ಗಡಿಲೆ ಮಾಡ್ತಿದ್ರಲ್ಲ ಬಿಲ್ಲ, ರೌಡಿ ಸಂಬಂಧ ಹುಚ್ಚುಡುಗಿ ಎಲ್ಲಿ ಹೋದ್ಲು? ಕಾಣಿಸ್ತಾನೆ ಇಲ್ವಲ್ಲ? ಇಲ್ಲಿ ಏ ನೇತ್ರ, ರತ್ನ, ಇಲ್ಲಿ ಕೆಳಗೆ ಬಿದ್ದೋಳು ನೇತ್ರ ಅಲ್ಲವೇ? ನೇತ್ರ, ಏನೈತೆ ನಿನಗೆ? ನೇತ್ರ, ಮಾತಾಡೆ ಮಾತಾಡೆ ನೇತ್ರ. ಅಮ್ಮ ನೇತ್ರ, ಎದ್ದೇಳಮ್ಮ ನೇತ್ರ, ಏನಾಯ್ತು ಎಂದು ಬಿಡಿಸಿ ಹೇಳಮ್ಮ ನೇತ್ರ, ಬಿಡಿಸಿ ಹೇಳು. ಸ್ವಾಮಿ, ನೇತ್ರಳನ್ನ ಯಾರೋ ದುಷ್ಟರು ಬಂದು ಶೀಲೆಗೆಡಿಸಿ ಅವಳನ್ನ ಕೊಂದು ಹೋಗಿದ್ದಾರೆ ರೀ. ನೇತ್ರ, ರತ್ನ, ನೀನು ಏನು ಹೇಳುತ್ತಿರುವೆ ರತ್ನ, ಏನು ಹೇಳುತ್ತಿ?
ತಮ್ಮ ಸೋದರ ಯಾರೋ ಮನೆಗೆ ಬಂದು ನೇತ್ರಾಳನ್ನು ಕೊಲೆ ಮಾಡಿ ಹೋಗ್ಯಾರಪ್ಪ. ಏನು ಹೇಳುತ್ತಿದ್ದೀಯ ಅಣ್ಣ ನೀನು? ಏನು ಹೇಳುತ್ತಿದ್ದೀಯಾ? ನೀನು ಹೇಳುವುದು ಶುದ್ಧ ಸುಳ್ಳಣ್ಣ, ಶುದ್ಧ ಸುಳ್ಳು. ನಾನು ನಂಬಲಾರೆ ಅಣ್ಣ, ನಾನು ನಂಬಲಾರೆ ಅಣ್ಣ, ನಾನು ನಂಬಲಾರೆ. ಹೌದು ಹೌದು ಮೇದಿನರೇ, ನೇತ್ರಳನ್ನು ಯಾರು ಶೀಲಗೆಡಿಸಿ ಕೊಂದು ಹೋಗಿದ್ದಾರೆ, ಯಾರು ಕೊಂದು ಹಾಕಿದ್ದಾರೆ. ಅತ್ತಿಗೆ ನಮ್ಮ ನೇತ್ರಾಳನ್ನು ಶೀಲಗೆಡಿಸಿ ಆ ಕೊಲೆ ಮಾಡಿ ಹೋದ ಕಷ್ಟ ಪಾಪಿ ಯಾರೆಂದು ಹೇಳಿ ಈಗಲೇ ಅವನ ತುಂಡು ತುಂಡಾಗಿ ನಾವು ದೇವಸ್ಥಾನದಿಂದ ಬರುವುದರೊಳಗೆ ಕೊಲೆಗೈದು ಪರಾರಿ ಆಗಿದ್ದಾನಪ್ಪ ಕ್ರೋರಿ. ನೇತ್ರ ಮಹಾನೇತ್ರ ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ, ಕಾರಣ ಹೇಳುವೆಯ, ಕಾರಣ ಹೇಳುವೆಯ, ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ. ಅಮ್ಮ ನೇತ್ರ ನಿನಗಿಷ್ಟವಾದ ರೇಷ್ಮೆ ಸೀರೆ ತಂದಿರಮ್ಮ, ಹೇಳಮ್ಮ ನೇತ್ರ ಹೇಳು. ಹೇಳು ನೇತ್ರ, ಹೇಳು ನೇತ್ರ, ನಿನಗೆ ಇಷ್ಟವಾದ ಒಡವೆ ತಂದಿರುವೆ, ನೋಡೇಳು ನೇತ್ರ, ನೋಡೇಳು. ರವಿ ಬಾಬಾ, ರವಿ ಬಾಬಾ, ಒಡವೆ ತೆಗೆದುಕೊಂಡು ಬಾ ನಿಂತಿದ್ದೆಲ್ಲ ನೇತ್ರ. ಹೇಳು ನೇತ್ರ, ಎದ್ದು ನೋಡು ಒಂದು ಸಾರಿ ನೇತ್ರ. ಅಣ್ಣ ಸಮಾಧಾನ ಮಾಡಿಕೋ ತಮ್ಮ, ಸಮಾಧಾನ ಮಾಡಿಕೋ ಅಣ್ಣ. ಅತ್ತಿಗೆ, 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 ಹೇಳಿ ಅತ್ತಿಗೆ, ಹೇಳಿ. ನೇತ್ರ ಒಪ್ಪಿಗೆ ಕೇಳಿದೆಯ ಅತ್ತಿಗೆ, ನೇತ್ರ ಹೇಳಂತ ಹೇಳಿ. ಅಯ್ಯೋ ದೇವರೇ, ಅವರು ಮಾವಂದ್ರು ನೇತ್ರ, ಮುಖ ಸಣ್ಣಾಗಿ ಅವ್ರ ಹೇಳು ನೇತ್ರ. ಅವರ ಮುಖವನ್ನು ಇಲ್ಲ ರವಿ ಬಾಬಾ ನೋಡಿ ನೀನು ಅಳ್ತಾ ಬಂದಿದೆ. ಇದ್ದೀಯ. ಹೇಳು ನೇತ್ರ. ಇವತ್ತು ನೋಡಿ ಅವ್ರ ಕಣ್ಣೀರು ಧಾರೆ ಹರಿಸ್ತಾ ಇದ್ದಾರೆ. ಯಾಕೆ ಸುಮ್ಮನೆ ಕುತ್ಕೊಂಡಿದೀಯಾ? ಎದ್ದು ಬಾರಿ ನೇತ್ರ, ಎದ್ದು ಬಾ. ನಮ್ಮ ನೇತ್ರ ಇನ್ನು ಮುಂದೆ ನಮಗೆ ಕಂಠಿಮ ಕಂಠಿಮ ಅಂತ ನಮ್ಮ ನೇತ್ರ ಹೇಳು. ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ. ಇನ್ನು ಮುಂದೆ ಯಾರಿಗೆ ತೊಡಿಸಲಿ ಈ ಒಡವೆಯನ್ನು? ಬಾವ ಎಂದು ಕೂಗುವರು ಯಾರಮ್ಮ ನೇತ್ರ? ಕಾರಣ ಹೇಳುವೆಯ, ಹೇಳು ನೇತ್ರ, ಹೇಳು. ಹೇಳುವೆಯ, ಒಬ್ಬನ್ನೇ ಬಿಟ್ಟು ಒಬ್ಬಳೆ ಈ ಚಿಕ್ಕ ಮಕ್ಕಳಲ್ಲಿ ಮಲಗಬೇಡ ನೇತ್ರ. ಒಪ್ಪಿಗೆ ಹೇಳು ನೇತ್ರ. ಒಪ್ಪಿಗೆ ಕೇಳಿದೆಯ, ಪಾಪಿ ನಾನು ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು, ನೇತ್ರ. ದೀಪ ಏನು ಮಾಡೋದು ಅಣ್ಣ? ಅಯ್ಯೋ ದೇವರೇ, ಹೇಳು. ಅಮ್ಮ ಕಟ್ಟಿ ರವಿ ಸಮಾಧಾನ ಮಾಡಿಕೊಳ್ಳಿರಪ್ಪ. ಆ ದೇವರು ಅವಳ ಹಣೆ ನೇತ್ರ. ಯಾರು ಸ್ವಾಮಿ, ತಮ್ಮ ಅಣ್ಣ, ಕಾರ್ಯ ಮಾಡಲು ಬನ್ನಿಯಪ್ಪ, ಮುಂದಿನ ಕಾರ್ಯ ಮಾಡೋಣ ಬನ್ನಿ. ಅಣ್ಣ, ಅತ್ತಿಗೆ. ಯಾರಿ ಹೋದ್ರೆ ಏನು ಮಾಡಬೇಕು? ಅಲ್ಲ ಸ್ವಾಮಿ, ಅಣ್ಣ, ಅತ್ತಿಗೆ.
ತಂದಿರೋ ಒಡವೆ ತಾಳಿಯನ್ನ ಈಗ ಏನ್ ಮಾಡೋದ್ರಿ? ಜೀವ ಕೇಳ್ತೈತೆ ಅಣ್ಣ ಅತ್ತಿಗೆ ಅವಳ ಆಸೆಯಂತೆ ಅವಳ ಕೊರಳಿಗೆ ತಾಳಿ ಕಟ್ಟಿ ಮದುವೆ ಆಗಬೇಕೆಂದು ನಿರ್ಧಾರ ಮಾಡಿದ್ದೇನೆ ಅಣ್ಣ ಅತ್ತಿಗೆ. ತಮ್ಮ ಅಂದಾಗಲೇ ನೇತ್ರಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಣ್ಣ. ಮಾತನಾಡುತ್ತಿರುವ ತಮ್ಮ ನೀನೇನು ಮಾತನಾಡಿ ಶಾಂತಿ ಸಿಗುತ್ತದೆ ಅಣ್ಣ. ಸತ್ತಿರೋ ಅವಳ ಹೆಣಕ್ಕೆ ತಾಳಿ ಕಟ್ತೀಯೇನೋ? ಹೌದಣ್ಣ ಹೌದು. ನನಗೊಂದು ಮಾತು ನಡೆಸಿಕೊಡಿ, ನೀವೇ ಕೈ ಮುಗಿದು ಕೇಳುತ್ತೇನೆ ಅಣ್ಣ. ತಮ್ಮ ರವಿ ಅಣ್ಣ. ಮಾತಿಗೆ ಯಾವತ್ತೂ ಅಡ್ಡಿಪಡಿಸುವುದಿಲ್ಲಪ್ಪ ಯಾವತ್ತೂ. ಗಂಗೆ ಗೌರಿಯ ಸ್ಥಾನ ನೇತ್ರ ನಿನಗೆ ನೇತ್ರ. ಮನೆಗೆ ಕುಂಕುಮ ಇಡಲು ಅಣ್ಣ ಕೃತಿ ತಾಕುವುದು ಸತ್ಯ. ಕಣ್ಣು ಮುಚ್ಚುವ ಮುನ್ನ ಮರೆತೆ ಓದಿಯ ನನ್ನ ಎಂದು ಹೇಳಿದ ಮಾತು ಹಾಗೆ ಉಳಿದಿದೆ ಇನ್ನು ಅತ್ತಿಗೆ ಇಲ್ಲ. ಬೇರಲ್ಲಿ ಹೊರಟಾಳೋ ನನ್ನಾಗಿ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ. ನಮ್ಮ ಮದುವೆ ಯಾವಾಗ ಯಾವಾಗ ಅಂತ ಕೇಳುತ್ತಿದ್ದೀಯಲ್ಲ ನೇತ್ರ. ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ನೇತ್ರ, ನಮ್ಮ ಮದುವೆ ನೋಡು ನೇತ್ರ. ನನ್ನ ರವಿ ಬಾಬಾ ಅನ್ನೋದು ನೋಡು ನೇತ್ರ, ನಮ್ಮ ಮದುವೆ ಆಗುತ್ತಿದೆ ನೋಡು. ಅಲ್ಲ ನಮ್ಮ ಮದುವೆ ಆಗುತ್ತಿದೆ ನೋಡಂತ ಹೇಳಣ್ಣ, ನೋಡಂತ ಹೇಳಣ್ಣ. ಜನ್ಮದಿದ್ರೆ ಮಗನಾಗಿ ಹೇಳಣ್ಣ ನೇತ್ರ, ಹೇಳಲಿ ಹೇಳಿ. ಎಷ್ಟು ಕೂಗಿದ್ರು ಹೇಳುವಂತಿಲ್ಲ ತಮ್ಮ ಹೇಳುವಂತಿಲ್ಲ. ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರು. ಜೀವ ಜ್ಯೋತಿಯೇ ಜೀವ ಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಹೇಳಿ ಅತ್ತಿಗೆ, ನಮ್ಮ ಮದುವೆ ಯಾವಾಗ ಅಂತ ಕೇಳುತ್ತಿದ್ದಳು. ಹೇಳಿ ಅತ್ತಿಗೆ, ನೀವಾದರೂ ಹೇಳಿ, ಈಗ ಮದುವೆ ಆಗುತ್ತಿದೆ ಅಂತ ಹೇಳಿ ಅತ್ತಿಗೆ. ಹೇಳಿ ಅತ್ತಿಗೆ. ಸಪ್ತಪದಿ ಸುತ್ತುವಾಗ ಹೆತ್ತವರು ಅಕ್ಷತೆಯ ಚೆಲ್ಲುವರು.
ಮುತ್ತೈದೆಯಾಗಿರೆಂದು ಮಗಳಿಗೆ ಮಾತ್ರ ಅಲ್ಲಿ ಹರಸುವರು. ಮಗನೇನು ಪಾಪ ಮಾಡಿದ, ಅವನ್ಯಾವ ಶಾಪ ಬೇಡಿದ, ಅರ್ಧಾಂಗಿಯನ್ನು ಹೊತ್ತು ಏಕಾಂಗಿಯಾಗಿ ಅತ್ತು ಇವನಾಸೆ ಪ್ರೀತಿ ಸ್ವತ್ತು ಕೊಟ್ಟಾಳು ಶೋಕ ಮುತ್ತು ಜನುಮದ ನಾಯಕಿಯೇ. ಮುಷ್ಟಿ ಮಣ್ಣಿಗೆ ಋಣಮುಕ್ತಳಾಗಿ ಹಾರಿದೋಳ ಜೀವಜ್ಯೋತಿಯೇ, ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ನನ್ನ ಒಮ್ಮೆ ಎದ್ದು ನೋಡು ನೇತ್ರ, ನಿನಗಾಗಿ ಕಾಯುತ್ತಿರುವೆ ನೇತ್ರ. ಒಂದು ಜೀವ ಎರಡು ದೇಹ ಒಂದು ಜೀವ ಅನ್ನುತ್ತಿದೆಯಲ್ಲ ನೇತ್ರ, ನನ್ನನ್ನು ಬಿಟ್ಟ ಹೋಗಲು ಮನಸ್ಸಿಗೆ ಬಂತು ನೇತ್ರ. ತಮ್ಮ ಸಮಾಧಾನ ಮಾಡಿಕೋರಪ್ಪ. ಮನಸ್ಸಿಗೆ ಬಂತು ನೇತ್ರ. ಹೇಳು ನೇತ್ರ, ಹೇಳು, ಒಮ್ಮೆ ಎದ್ದು ನೋಡು ನೇತ್ರ, ಹೇಳು. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಗಲ್ಬಡಿಸಿ ನನ್ನ ವ್ಯಾಪಾರ ನಡೆದ್ರೆ, ಗಲ್ಬಡಿಸಿ ನನ್ನ ವ್ಯಾಪಾರ ನಡೆದ್ರೆ, ನೋಡ್ತಾನ ಆಟ ಮಾವ, ನನ್ನ ನೋಡ್ತಾನ ಆಟ ಮಾವ, ನೋಡ್ತಾನ ಆಟ ಮಾವ, ನನ್ನ ನೋಡ್ತಾನ ಆಟ ಮಾವ. ಕಮಾವ ಜೈಲ ಉಸಿರ ಜೈಲ, ಕಮಾವ ಜೈಲ ಉಸಿರ ಜೈಲ, ಬಗುತ್ತೈದ್ರಿ ಶ್ಯಾಮಲ ಅವಟ್ಟು ಬುಗ್ದಿ ಬಗುತ್ತೈದ್ರಿ ಶ್ಯಾಮಲ, ಬಗುತ್ತೈದ್ರಿ ಶ್ಯಾಮಲ ಅವಟ್ಟು ಬುಗ್ದಿ ಬಗುತ್ತೈದ್ರಿ ಶ್ಯಾಮಲ. ಮೊಸರು ಬೇಕೇನ್ರಿ? ಮೊಸರು ಕೆಣಿ ಕೆಣಿ ಮೊಸರು, ಗಟ್ಟಿ ಮೊಸರು, ಯಾರೇ ಬೇಕು ಪಟ ಪಟ ಬರ್ರಿ, ಸಟ ಸಟ ಕೊಡ್ತೀನಿ. ಹಾಗ ಎಲ್ಲ ಸಾತ್ ಹೆಣಗಿ ಸರ್ ಕುಂತಾವಲ್ಲ, ನೀನು ಸಣ್ಣವದಿ ಕುಂದ್ರ ಕೆಳಗ. ಬಾರ ಪಂಡ್ಯಾಗ ನಿನಗಿ ನೋಡು ಬೆಳಕಿದ್ಯಾಗ, ಪಕ್ಕದ ಮನೆಯ ಬಚ್ಚರಂಗಿ ಸಿಗುಬಲಿ ನನ್ನ ಕೈಯಾಗ, ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದ ಹೊಳೆಯುವ ಮೊತ್ತ ಮುಗಿನ್ಯಾಗ ಇಟ್ಟಿ ನನ್ನ ನಿನ್ನ ಮ್ಯಾಲ ಬಿದ್ದ ನನ್ನ ಚೆಲ್ಲ. ಹಿಂದಿಂದ ಮರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಣ್ಮೆ ಇಲ್ಲ ನನ್ನ ಹುಡುಗಿಯರ, ಮೂರು ಬೆಟ್ಟ ಹಿಂದಿ ನನ್ನ ಬೆಲ್ಲ ಹೊತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡತಿ. ಏನ ಇತ್ತ ಹೇಳ ಗೆಳತಿ ನಿನ್ನ ಲೆಕ್ಕ, ಹಚ್ಚಿನಿ 30,000 ರೊಕ್ಕ. ಇತ್ತ ಹೇಳ ಗೆಳತಿ ನಿನ್ನ ಲೆಕ್ಕ, ಹಚ್ಚಿನಿ 30,000 ರೊಕ್ಕ. ಹಾದಿಗೆ 1,000 ಹುಡುಗರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ 1,000 ಹುಡುಗರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದು ಇರತ್ತಿದ್ದೆ, ನಿನ್ನಂಗ ನಾಕ ಬರಗಟ್ಟಿಲ್ಲ. ನಿಮ್ಮನೆ ಮಂದಿ ಹಂಗ ಚಿಲ್ಲತನ ಮಾಡ ನಾ ಮೂರು ಬೆಟ್ಟ ನಿಂತೆಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದು ಇರತ್ತಿದ್ದೆ, ನಿನ್ನಂಗ ನಾಕ ಬರಗಟ್ಟಿಲ್ಲ. ನಿಮ್ಮನೆ ಮಂದಿ ಹಂಗ ಚಿಲ್ಲತನ ಮಾಡ ನಾ ಮೂರು ಬೆಟ್ಟ ನಿಂತೆಲ್ಲ. ದೋಸ್ತ, ನೀದು ಹಾಕೊಂಬಂದ್ರ ಆಯನ ಬಗ್ಗುದಿಲ್ಲ, ನೀ ಅಂಜಕ ಹೋಗ್ಬಿಡಕ್ಕೆ ಹಾಕೊಂಬಂದ್ರ ಬಗ್ತಾಳ ಅಂತಂದು. ನೀ ಬಗ್ಗು ಬಿಡು, ಸಾಯತನ ಮಾತ್ರ ಆರ್ಸಿ ಬಿಡಲ್ಲ. ಸೋತ್ರು ಅಟ್ಟೆ ಸತ್ರು ಅಟ್ಟೆ ಆರ್ಸಿ ಮಾತ್ರ ಬಿಡಲ್ಲ. ಬಿಡಾಕ ಬಿಡ ಹಿಡ್ಕೊಳ ಕುಂದ್ರು. ಜೈ CSK. ನಿನ್ನೆ ನಾವು ಸೋತೀವಿ, ಆದ್ರೆ ನೀವು 4 ರನ್ಲೇ ನಾವು 4 ರನ್ಲೇ ಸೋತೀವಿ, ನೀವು 10 ರನ್ಲೇ ಸೋತೀವಿ. ಸೋಲಿ ಬಿಡ್ಲಿ, ಆದ್ರೆ ಮುಂಬೈ ಕಡೆ ಹಿಡಿಸ್ತೀವಿ. ಜರದಾಗ ಫರಕ್.
ಮುಂಬೈ ಐತಲ್ಲ ಇಡಿಸ್ತೀವಿ ನಿಮಗ ಮೊಳಕಾಲ್ ತನಕ ಪ್ಯಾಂಟ ಹಾಕಿ ಮೊಳಕಾಲ್ ಮ್ಯಾಲ ಮೀಡಿ ತೊಟ್ಟಿ ಮೊಳಕಾಲ್ ತನಕ ಪ್ಯಾಂಟ ಹಾಕಿ ಮೊಳಕಾಲ್ ಮ್ಯಾಲ ಮೀಡಿ ತೊಟ್ಟಿ ಎಳಿಸೊಂಟ ಕಾಣಂಗ ಬಿಟ್ಟಿ ಕುದುರಿ ಬಾಲ ದುಟ್ಟ ಬಿಟ್ಟಿ ಎಳಿಸೊಂಟ ಕಾಣಂಗ ಬಿಟ್ಟಿ ಕುದುರಿ ಬಾಲ ದುಟ್ಟ ಬಿಟ್ಟಿ ಸ್ಟೇಜ ಏರಿ ಕುಣದ ಕುಣಿತಿ ಮಂದ್ಯಾಗ ಲುಕ್ಕ ಕೊಡ್ತಿ ನಾಟಕ ಹುಡುಗಿ ನಗರ ನಡಿಸಾಳು ಕುರ್ತಳಿ ಹುಡುಗಗ ದಾರಿ ಬಿಡಿಸಾಳು ನಾಟಕ ಹುಡುಗಿ ನಗರ ನಡಿಸಾಳು ಸಂದೀಪ್ ಅಣ್ಣಗ ದಾರಿ ಬಿಡಿಸಾಳು ಬೆಕ್ಕದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲವಾಗಿ ಕೆಟ್ಟೈತಿ ದಾರಿ ನಿನ್ನ ಸಲವಾಗಿ ಕೆಟ್ಟೈತಿ ದಾರಿ ಗೊಬ್ಬಿ ಬಳ ಅಂತೈತಿ ಜೋ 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 ಹಾನ ಹೊಡಿಗಾರ ನಾವು ಗೊಬ್ಬಿ ಅಂತೈತಿ ಜೋ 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 ಹಾನ ಹೊಡಿಗಾರ ನಾವು ಬೆಕ್ಕದಾಗಲಿ ಬೆಂಕಿ ಹತ್ತಲಿ ಬೆಕ್ಕದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲವಾಗಿ ಕೆಟ್ಟೈತಿ ದಾರಿ ನಿನ್ನ ಸಲವಾಗಿ ಕೆಟ್ಟೈತಿ ದಾರಿ ಗೊಬ್ಬಿ ಬಳ ಅಂತೈತಿ ಜೋ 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 ಹಾನ ಹೊಡಿಗಾರ ನಾವು ಗೊಬ್ಬಿ ಅಂತೈತಿ ಜೋ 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 ಹಾನ ಹೊಡಿಗಾರ ಎಲ್ಲದಳಕಿ ಎಲ್ಲದಳು ನನ್ನ ಹಲ್ಕಟಲ್ಲ ಹೂವರ ಅಕ್ಕಿ ಸಲುವಾಗಿ ಚಾಲು ಇಟ್ಟಿನ ಡಬಲ್ ಒನ್ನ ನಂಬರ ಎಲ್ಲದಳಕಿ ಎಲ್ಲದಳು ನನ್ನ ಹಲ್ಕಟಲ್ಲ ಹೂವರ ಅಕ್ಕಿ ಸಲುವಾಗಿ ಚಾಲು ಇಟ್ಟಿನ ಡಬಲ್ ಒನ್ನ ನಂಬರ ಊರಾಗ ಎಲ್ಲ ತಿರ್ಗತ ತಿಳಿಯು ನನ್ನ ಲವರ ಹಂಗಲ್ಲದ ಅದು ಆಕ್ಚುಲಿ ಹೆಣ್ಮಕ್ಳಿಗೆ ಸೆಟ್ ಆಗುತ್ತೆ ಯಾಕಂದ್ರೆ ಗಂಡಸರು ನಿಯತ್ತಿನ ನಾಯಿಗಳು ಇರ್ತಲ್ಲ ಅವ್ರಿಗೆ ಅದು ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ ಲವ್ವರ ಅವ್ನ ಸಲುವಾಗಿ ಚಲೋ ಇಟ್ಟು ಸಿಕ್ಸ ನಂಬರ ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ ಲವ್ವರ ಅವ್ನ ಸಲುವಾಗಿ ಚಲೋ ಇಟ್ಟು ಸಿಕ್ಸ ನಂಬರ ಊರಿನ ಮಂದಿಗೆ ಹೇಳ್ಕೊತ ತಿರುಗಿನಿ ಇವಳ ಲವ್ವರ ಊರಿನ ಮಂದಿಗೆ ಹೇಳ್ಕೊತ ತಿರುಗಿನಿ ಇವಳ ಲವ್ವರ ನನ್ನ ಬೆಟ್ಟ ಬ್ಯಾಟಿಗೆ ಹಣ ಬೆನ್ನ ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ ಲವ್ವರ ಆ ಸಲುವಾಗಿ ಚಲೋ ಇಟ್ಟು ಪಾಯ್ತು ನಂಬರ ಇದ್ದ ನೀರ ಬಚಲಕ ಚೆಲ್ಲಿ ನೀರಿಗಂತ ಟ್ಯಾಂಕಟ್ ಬಾರ ಚಾದ ಬಗುಣಿ ಒಲಿ ಮ್ಯಾಲಿಟ್ಟ ಹಾಲಿಗಂತ ಡೈರೆಕ್ ಬಾರ ಚಿಮಣ್ಣಿ ಒಳಗಿನ ಎಣ್ಣೆ ಚೆಲ್ಲಿ ಕ್ಯಾಂಡಲ್ ಕಂತ ಗೊಡಪನ ಅಂಗಡಿಗೆ ಬಾರ ಬಿದ್ದ ಕಲಿಗೆ ಮುದ್ದಾಮ ಎಡವಿ ತೋರ್ಸಕಂತ ದವಕನಿಗೆ ಬಾರ ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾ ನೋಡಬೇಕ ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾ ನೋಡಬೇಕ ಸಿಕ್ಕಲ್ಲಿ ಹವಯ ಬಿಸ ಬಿಸ ಕಬ್ಬಿನ್ಯಾಗ ಕುರು ಕುರು ತಿನ್ಸ ಸಿಕ್ಕಲ್ಲಿ ಹವಯ ಬಿಸ ಬಿಸ ಕಬ್ಬಿನ್ಯಾಗ ಕುರು ಕುರು ತಿನ್ಸ ದಿವಸ ದಿವಸ ನನ್ನ ನೆನಸ ಕರಕೊಂಡ ಬಾರು ತಮ್ಮ ಮಾಸ್ತರ ಪೇಪರ ಬರಿಲಾಕ ಪೇಪರ ಬರಿಲಾಕ ಈಗಿನ ಹುಡುಗರು ಸಾಯೋಬ್ಬರ ಹುಡುಗಿರ ನೋಡತಕ್ಕ ಹುಡುಗಿರ ನೋಡತಕ್ಕ ಕರಕೊಂಡ ಬಾರು ತಮ್ಮ ಮಾಸ್ತರ ಪೇಪರ ಬರಿಲಾಕ ಪೇಪರ ಬರಿಲಾಕ ಈಗಿನ ಹುಡುಗರು ಸಾಯೋಬ್ಬರ ದನ ಕಾಯುದಕ್ಕ ದನ ಕಾಯುದಕ್ಕ ಯವ್ವ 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 ಹೊಡಿತು ಯವ್ವನ ಬಂಗಾರದ ಗಡಿ ಹೊಡಿತು ಯಾವ ಖಬರ್ ಗಿಡ ಹೇಳಿಕೆ ಬಿಡಿ ಯಾಕಂದ್ರೆ ಗುಣಿ ಮುರಿದು ಕೈಯಾಗ ಕೊಡ ಅಂದೇನು ಮುರಿತು ಓಯಪ್ಪ ನನ್ನ ಗುಣಿ ಮುರಿತು ಏ ಗಡಿಗೆ ಹೊತ್ತು ಗಿಡ್ ಹೆಂಗಸ ಎದರಿಗೆ ಮಾರೊತ್ತು ಗುಣಿ ಹಿಡ್ಕೊಂಬರ ಗಂಡ ನಿನ್ನ ಕಣ್ಣ ಕಾಣಲಿಲ್ಲೇನ ಲೇ ತಿಮ್ಮ ಹೆಣ್ಮಕ್ಳಿಗೆ ಮರೆದು ಕೊಟ್ಟು ಮಾತಾಡಕರಿ ಇಲ್ಲ ಅಂದ್ರೆ ನಿಂದು ಕಿತ್ತು ಕೈಯಾಗ ಕೊಟ್ಟೆ ನಮ್ಮ ಮಗನ ಗುಣಿನ ಏ ತಿಪ್ಪಿ ಅಷ್ಟು ಸರ್ ಅಟ್ ಹಗರ ಅಂತ ತಿಳಿಬೇಡ ನನ್ನ ಗುಣಿನ ಒಮ್ಮ ನನ್ನ ಗುಣಿ ನಿನ್ನ ಕುಡಿಕ್ಯಾಗ ಇಟ್ಟಂದ್ರೆ ಮ್ಯಾಗಿಂದ ಬೆಣ್ಣಿ
ತಟ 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 ಚೋರಿತು ಹುಷಾರು. ಅವ್ವನ ಸೀರಿಯಸ್ರ ನಿನ್ನಿಂದ ದೊಡ್ಡ ದೊಡ್ಡ ಬಂದು ಆಡಿಸಿಗರ ನನ್ನ ಕುಡಿಕೆಯಾಗ ಒಂದ್ಸಲ ಆಡಿಸಿದ್ರೆ ಸಾಕು ಯಾರು ವಾಪಸ್ ಬಂದಿಲ್ಲ ನನ್ನ ಕುಡಿಕಿ ಸನೇಕ ತಿಪ್ಪಿ ಎಲ್ಲರ ಗುಣಿನೇ ಬ್ಯಾರೆ. ಈ ಇಸು ಮಾಮನ ಕುರುತಳಿ ಗುಣಿನೇ ಬ್ಯಾರೆ. ಹೌದೇನು? ಒಮ್ಮ ನನ್ನ ಗುಣಿ ನಿನ್ನ ಕುಡಿಕ್ಯಾಗ ಆಡಿಸ್ಕೊಂಡ ನೋಡು. ನೀ ಸಾಯು ಮಟ ಈ ಇಸು ಮಾಮನ ಗುಣಿನ ನೆನಸ್ತಿ. ಅದೆಲ್ಲ ಹೋಗ್ಲಿ ಬಿಡು. ಈಗ ನಂದು ಹೊಡೆದೈತಲ್ಲ ರೊಕ್ಕ ಕೊಡು. ಯಾಕಂದ್ರೆ ಇನ್ನೂ ಕದ್ರಿ ಯಾರು ಬಂದ್ರೆ ನನ್ನ ಗುಡುಗಿ ಮುಟ್ಟಿಲ್ಲ ಅಂತದ್ರಾಗ ನೀ ಬಂದು ಮುಡ್ದಿಲ್ಲ. ಈಗ ನಮ್ಮ ಅಪ್ಪ ಕೇಳಿದ್ರೆ ಏನಂತ ಹೇಳ್ಬೇಕು? ಅಂದಂಗ ಎಷ್ಟು ನಿನ್ನ ರೇಟ್? ಯಾವ್ದ್ರ ರೇಟ್? ಅದ ಕುಡುಕಿ ರೇಟ್. ಅದರದ ಬಾಳ ಅಂದ್ರ ಬಾಳನ ಐತಿ. ಭಾಳ ಅಂದ್ರೆ ಎಷ್ಟು ಆಗೈತಿ? ಯಮನಪ್ಪ ಸಸ್ತಾದಾಗೆ ಮುಗಿಸಿನ ಏನಂದಿ? ಯಮನಪ್ಪಣ ಸಸ್ತಾದಾಗೆ ಮುಗಿಸಿನ ಹೇಳಿ. ಸಸ್ತಾದಾಗಿಲ್ಲ ಇಟ್ಟಿರ್ತೀವಿ, ಬೇಸಿ ಇಟ್ಟಿರ್ತೀವಿ ಅವ್ರಿಗೆ. ಏನಂದಿ? ಅವು ನಿನ್ನ ಕುಡುಕಿ ಮತ್ತು ಅವು ಎರಡೂ ಕಾಣಕತ್ತಾವಲ್ಲ, ಅದರದ ರೇಟ್ ಕೇಳ. ಆ ಜೋಡ್ ಗುಂಡಿನ ಕೇಳತ್ತಂತಡಿ, ಅವನ ಕೇಳತ್ತಂತಡಿ. ಯಾವಂದ್ರೆ ಯಾವ್ಯಾವ? ಅದ ನಿನ್ನ ಕರಿ ಕುಡುಕಿ ಮತ್ತು ಬೆಳ್ಳ ಮೊಸರು. ಅದರ್ದ 300 ರೂಪಾಯಿ ಆಗುತ್ತೆ. ಭಾಳ ಆಕೈತಿ ಭಾಳ ಆಕೈತಿ. ಇಲ್ಲ ಕರೆಕ್ಟ್ ಐತಿ, ಬರಬ್ಬರಿನ ಐತಿ. ಆ ಮಾತು ನೀ ಹೇಳ್ಬಾರ್ದು, ನಾ ಹೇಳ್ಬೇಕು. ರಾಜವರ್ಮ ಅಂದಂಗ ನಿಂದು ಲಾಸ್ಟ್ ರೇಟ್ ಏನು? 300. 300 ಭಾಳ ಆಕೈತಿ. 50 ರೂಪಾಯಿ ಕೊಡ್ತಾನ. 50 ಯಾಕೆ? ಒಂದ್ ಚೀಲ್ ಜ್ವಾಳ ನೋಡಿ ಏನಂತಿ? ಬ್ಯಾಡ ಬೇಡ ನನಗೆ. ತೂಟಾಗ್ಯಾವಣ ಜ್ವಾಳ. 100 ರೂಪಾಯಿ ಕೊಡ್ತಿದ್ರೆ ಕೊಡು, ಕೊಡ್ತೀನಿ. ಇಲ್ಲ ಅಂದ್ರೆ ಬ್ಯಾಡ ಮನೆ ಕಡೆ ನಡಬಿಡು. ಬರೇ ನಿನ್ನ ಕುಡುಕಿ ಕಂಠ ಹೊಡೆದೈತಿ, ಅದಕ್ಕೆ 50 ರೂಪಾಯಿ ಕೊಡ್ತಾನ. ಇಲ್ಲಾಂದ್ರೆ ನಿನ್ನ ಕುಡುಕಿ ಕೊಡು 100 ರೂಪಾಯಿ ಕೊಡ್ತಾನ. ಬಿತ್ತನ್ ಮಾಡಿದ್ರೆ ನನ್ನ ಕಣ್ಣು ಅಂತೀನಿ. ದೋಸ್ತ ನೀ ಬೇಕಾದ ಕೇಳು ಕೊಡ್ತೀನಿ, ಆದ್ರೆ ನನ್ನ ಕುಡುಕಿ ತಂಟೆಗೆ ಮಾತ್ರ ಬರಬೇಡ. ಯಾಕಂದ್ರ ಇದು ಭಾಳ ಇಷ್ಟ ನನಗೆ. ನನಗಿಂತ ಬಲ್ಲ ನಿಂದ ಎದ್ದೈತಲ್ಲ ಯಪ್ಪ. ಚಲುವಿ ನನ್ನ ಚಲುವಿ, ಎಷ್ಟು ದಿನ ಅಂತ ಇಟ್ಕೋತಿ ನಿನ್ನ ಕುಡುಕಿ. ಕಡಿಕ್ ಒಂದು ದಿನ ಬೂರ್ಸ್ ಬಂದು ಸಣ್ಣ ಸಣ್ಣ ತೂತು ಹಾಳಾಗ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಅದಕ್ಕೆ ಒಳ ಹಾಕಿ ಸಬ್ಕರ್ ಹಚ್ಚಿ ಗಸ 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 ತಿರುಗಿ ಇಟ್ಟೀನಿ, ತಿರುಗಿ ಸೀಟು ತೊಳೆದ ಇಟ್ಟೀನಿ. ನೀ ಏನ್ ಚಿಂತೆ ಮಾಡಬೇಡ. ಆಯ್ತು 100 ರೂಪಾಯಿ ತಗೋ. ಹಾಕ ಮತ್ತ ಹುಡ್ಕ್ಯಾಡ 100 ಆವ. ಆದ್ರೂ ನೀ CSK ಫ್ಯಾನ್ ಇದಕ್ಕೆ 20 ಕೊಡು. ಇದರ 20 ರೂಪಾಯಿ ಪುಗ್ಗ ತಗೊಂಡು ಬೆಚ್ಚ ಬೆಳತನ ಮಾಡಿ 1000 ಮಾಡ್ಕೊಂಡು ಹೋಗಿ. ಜಯ RCB. ಇದು 20 ನಿನ್ನ ಕುಡುಕಿಗೆ. ಹಕ್ಕದ ಇಲ್ಲ, ನೀ ಬೆಕ್ಕದ ಹೊಯ್ಕೊಂತ ತಗ್ಗದ. ಇದು 100 ನಮ್ಮ RCB ಅವ್ರ ಕಡೆಯಿಂದ CSK ಹೇಟರ್ಸ್ಗಳಿಗೆ. sexy lady. ಒಳಗೆ ಹಾಕಲ್ಲ, ಕೈ ಆಗ್ತು. ಮುಟ್ಟುಲಂದಿ ಮತ್ತೆ ನನ್ನ ಕೈ ಯಾಕರ ಮುಟ್ತಿ? ಇದಕ್ಕೆ ಹಾಕಲ್ಲ. ಮತ್ತೆ ನೀನ್ ಏನ್ ಮುಟ್ಟಬೇಡ ಅಂತೇಳಿ ಮತ್ತೆ ಇದಕ್ಕೆ ಹಾಕ. ಮತ್ತೆ ತಗೋ ಬೇಕಾದಂಗ ಹಾಕ. ಮತ್ತೆ ಇದು ಮಾತ್ರ RCB ಅವ್ರದ, ನಂದು ಅಲ್ಲಿ ಇದು ರೊಕ್ಕ. ಇಲ್ಲಿ ಸಂದೀಪಣ್ಣ ಗೊತ್ತಾ ನೋಡು, ಇವನೇ ಕೊಟ್ಟಾನ. ಎನಿಮೀಸ್ ಹೇಟ್ ಎನಿಮಿ. ತಗೋ 20 ರೂಪಾಯಿ ಅಟ್ಟೆ ನಂದು, ಇದು ಅವನು ಕೊಡ್ತಾ. ಅಣ್ಣ ಥ್ಯಾಂಕ್ ಯು ಸೋ ಮಚ್. ಚಲುವಿ ಚಲುವಿ ಯಾವ? ನನ್ನ ಚಲುವಿ. ಇವನಿಗೆ ಕಾಮಿಡಿ ಪಾತ್ರ ಕೊಟ್ಟು ತಪ್ಪು ಮಾಡ್ಯಾರ. ವಿಲನ ಕೊಡ್ಬೇಕಿತ್ತು ಇವನಿಗೆ. ನಾಯಿ ಮಾಡಿ ಇವತ್ತೊಂದು ರಾತ್ರಿ ನಿನ್ನ ಕುಡುಕಿ ನನ್ನ ಕೊಡ. ಬೆಚ್ಚ ಬೆಳತನ ಗಸ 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 ತಿಕ್ಕಿ ತಂದು ಬೆಳ್ಳಗೆ ಮಾಡಿ ಮ್ಯಾಗ ಮತ್ತು ಕೆಂಪು ಮಾಡಿ ತಂದು ಕೊಡ್ತಾವ. ಹಂಗಂದ್ರೆ ತಗೋ, ಪುಕ್ಷಡಿ ಸಿಕ್ಕೈತೆ ಅಂತೇಳಿ ಗಸ ಗಸ ಹಚ್ಚಿ ಪೇಂಟ್ ಹಚ್ಚಿ ಬಿಡಿಬೇಡ, ಮತ್ತೆ ನೆಗಸ್ಬೇಡ. ಇದನ್ನ ತಗೋ. ಅದರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ಫುಲ್ ಎಕ್ಸ್ಪೀರಿಯನ್ಸ್ ಅಂದ. ಹಿಡ್ಕೊ ಮತ್ತೆ. ಆಗಿಲ್ಲ ಇನ್ನು ಇಂಥವ ಬೇಕು ನಮಗ. ಇಂಥವಾದ್ರೆ ನಮಗೆ ಮರ್ಯಾದೆ ಸಿಗ್ತಾವೆ. ಎಲ್ಲೆಲ್ಲಿ ಎಣ್ಣೆ ಮೇಲೆ ಎಣ್ಣೆ ಚುಮ್ನಿ ಎಣ್ಣೆ ನಿನ್ನ
ಯಮನಪ್ಪಣ್ಣ ಅಂದನಿದೆ ಯಮನಪ್ಪಣ್ಣ. ಅದ ಅಂಗ್ರ ಮೂರು ಬಿಟ್ಟು ನಿಂತೈತೆ ಅದ್ರ ಜೊತೆ ಸೇರಿ ನೀನು ಅದ ಆಗೈತಿ ಅದಕ್ಕೆ ಅವ್ನ ಚಾಳಿ ಹಾಕೋಬಾರ್ದು ಅನ್ನತ್ತ ವ್ಯಾಪಾರ ಅಂತೂ ಆದಂಗ ಆತು. ಮತ್ತಾಕ ಹೋಗಿ ಇದೇ ಉರುಪನಾಗ RCB ಮುಟ್ಟಬೇಡ ನಿಲ್ಲಿಸ್ತಾರೆ ಏನಿದ್ರು ದೂರಕ್ಕೆ ದೂರ. ಬೆರಿಕಿನ ಇನ್ನೇನ್ ಬಿಡ್ಕೊಂಡು ಜಾಗ ಜಾಗ ಪರಕ ಇನ್ನೇನ್ ಬಿಡ್ಕೊಂಡು ನೋಡನು ಇನ್ನೇನ್ ಬಿಡ್ಕೊಂಡು ನೋಡನು ಬಿಡೋ ಯಮನಪ್ಪಣ್ಣ. ಮೊದಲೇ ಕೋಳಿ ಕಾಲಿದ್ದಂಗ ಅವ ಮುರಿದು ಅಂದ್ರೆ ನಾಳೆಗೆ ಅವ್ರ ಮನೆಯವ್ರು ನಮ್ಮ ಮರಿ ಬರಾಗತ್ತೀನಿ ಕುರುಪ್ತಾಳಿಗೆ. ಉರ್ಯಾಕತ್ತದು ಎದಕಾರ ಬಡ್ಕೊಂಡಿ ಅದಕ್ಕೆ ಎಲ್ಲ ತೊಡಿಗೆ ಬಡ್ಕೊಂದಿನಿ ಜಾಗ ಪರಕ ಐತಾರೆ ಮಾಡಕ್ ಪರಕ ನಾ ಹೆಂಗ್ಸದೀನಿ ಹೂವ ನನಗೆ ಗೊತ್ತಾಯ್ತದಿಲ್ಲ ಮಾತು. ಆರ್ಶಕ್ತಿ ಫುಲ್ ಶಕ್ತಿ ಐತಿ ಆದ್ರೆ ಏನ್ ಮಾಡ್ಲಿ ಮಾಮ ಬಿಸಿ ಬಿಸಿ ಊಟ ತಂದ್ಕೊಟ್ಟ ತಿಂದು ನಿದ್ದಿನೇ ಬರಕತೈತಿ ನಿನಗೊಂದು ಮಾತು ಗೊತ್ತನು? ಏನದು ಸೋಮವಾರ ಆದ ಬಳಿಕ ಮಂಗಳವಾರ ಬರ್ತದೆ. CSK ಗೊತ್ತಾಗಲತ್ತೆ ನಿನಗೆ ಹೇಳೋದು. ಮತ್ತು ಅದ್ರಾಗ ಮಾಡೈತಂದ್ರೆ ಮಳಿ ಬರ್ತದೆ. ನನಗೆ ಗೊತ್ತಾಯ್ತಿದ್ದಿಲ್ಲ ನೋಡಿ ಗೊತ್ತ ಅದಕ್ಕೆ ನಿನಗೆ ಗೊತ್ತಾಗಲತ್ತೆ ಹೇಳಿ. ಅನ್ಎಜುಕೇಟೆಡ್ ಫೆಲೋ ಬಾ ಹೇಳತೀನಿ ಕೇಳ ಚಿನ್ನ ತಡಿಯಿನ ಸ್ವಲ್ಪ ದಿನ ನಿನ್ನ ಮುಂದೆ ಬಂದ ಗೆಳತಿ ಹಾಜರಕ್ಕಿನ ಯಾವ ದಿನ ಬೇಲ ಮೇಲ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮತ್ತಿನ ಅರ್ಬಿತನ ಯಾವ ದಿನ ಬೇಲ ಮೇಲ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮತ್ತಿನ ಅರ್ಬಿತನ ಯಾವ್ದಿನ ಮೇಲ್ ಮೇಲೆ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮದಿನ ಅರ್ಬಿತನ ಯಾವ್ದಿನ ಮೇಲ್ ಮೇಲೆ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮದಿನ ಅರ್ಬಿತನ ಅರ್ಬಿತನ ಮಾಡಿ ಹೋದ್ರು ನಂಗವಾರನ ಹುಡುಗಿ ನಿನ್ನ ಮಾಡಿದ ನಾನು ಪ್ರೇರಣ ನಿನ್ನ ಹೊಡಿಯ ತಿಂಡಿ ನೋಡಿ ನಿನ್ನ ಗಾಡಿ ಹಾರನ ಗೊತ್ತಾಗಲ ಕೈದು ಒಂದ ಕಾರಣ ನಿನ್ನ ಮನೆ ಮಂದಿ ಮಾಡಿ ಹೋದ್ರು ನಂಗವಾರನ ಹುಡುಗಿ ನಿನ್ನ ಮಾಡಿದ ನಾನು ಪ್ರೇರಣ ನಿನ್ನ ಹೊಡಿಯ ತಿಂಡಿ ನೋಡಿ ನಿನ್ನ ಗಾಡಿ ಹಾರನ ಗೊತ್ತಾಗಲ ಕೈದು ಒಂದ ಕಾರಣ ಕೆಳನ ನಂತ ಊರಾಗ ಬರದರಿಯರ ಹತ್ತಿ ಮೆರವೀರಿ ಎದ್ರ ತಾರ ಕಾರಣ ಯಾವ್ದಿನ ಬೇಲ್ ಮೇಲ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮದ್ದಿನ ಅರ್ಬಿ ಬರ್ತನ ಯಾವ್ದಿನ ಬೇಲ್ ಮೇಲ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮದ್ದಿನ ಅರ್ಬಿ ಬರ್ತನ ಅರ್ಬಿ ಬರ್ತನ ನಿನಗಾಗಿ ಜೀವ ಇದ್ದೀನಿ ಬಹಳ ಆಸೆ ಪಟ್ಟಿನಿ ನಾ ಕಾಯುತ್ತೀನಿ ಬಾರಿ ಬಂದ ನಿನ್ನ ಬೋಡಿಗಿ ಏನ ಬೇಡಿ ಬೇಡ ನನ್ನ ಕೊಂಡು ಒಂದ ಮಾತಿಗಿ ನಿನಗಾಗಿ ಜೀವ ಇದ್ದೀನಿ ಬಹಳ ಆಸೆ ಪಟ್ಟಿನಿ ನಾ ಕಾಯುತ್ತೀನಿ ಬಾರಿ ಬಂದ ನಿನ್ನ ಬೋಡಿಗಿ ಏನ ಬೇಡಿ ಬೇಡ ನನ್ನ ಕೊಂಡು ಒಂದ ಮಾತಿಗಿ ನಿನ್ನ ಸಲುವಾಗಿ ಸೇರಿ ನಾನು ಜೈಲ ನಿನ್ನ ಬಿಟ್ಟರ ಜೀವನದಾಗೇನು ಇಲ್ಲ ಯಾವ್ದೀತ ಬೇಲ್ ಮೇಲೆ ಹೊರಗೆ ಬರ್ತನ ನನ್ನ ಪಿಸ್ತೂಲಕ್ಕೆ ಮದ್ದಿನ ಅರ್ಬಿ ಬರ್ತನ
ಜರ ತಡ್ಕೊ ಇದು ಸಾಂಗ್ ನಂದಲ್ಲ ಯಮನಪ್ಪಣ್ಣ ನಡೂರಾಗ ಕಡದ್ರ ಕಡ್ಲಿ ಅಡ್ಡೆಲ್ಲ ಏನಾರ ಹಾಡು ಮೂರ್ ಲೈನ್ ಹಾಡು ಎಂಟ್ ಹಾಡು ಯಾರ್ದಾರ ಹೋಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗನಲ್ಲ ನಾ ತಿಳಿದಂಗ ಅದರಿಲ್ಲ ನಿಮ್ಮಪ್ಪ ಡಾನಲ್ಲ ಯಾರಂಜಿಕೆ ನನಗಿಲ್ಲ ಕಣ ಎಸ್ ಮಾಡಿರಿ ಕಣ ಯಾಡ ಮಾಡಿ ಹಲ್ಲ ಮಕ್ಕಳಿಗೆ ಅವನು ಸುಳ್ಳು ಹೇಳಕತ್ತಾರ ಹಲ್ಲ ಹಚ್ಚಿರೇನ್ರಿ ಆಗಳ ಹಿಂದೆ ಐದು ಅಂದ್ರಿ ಈಗ ಎರಡಲ್ಲ ಏಯ್ ಮಣಿಗೇಡಿ ಯಾಡ ಈಗ ಶಿವ ಎಸಲ್ಲಿದ್ರಿ ಹೊಸ ಯಾಡ್ರದು ಎಸಲ್ಲಿದ್ರಿ ಯಾಡ್ರದು ಎರಡ್ರದಂದ್ರೆ ಪಕ್ಕ ಮಾಪಿ ಬಂದ ಎಸಲ್ಲಿದ್ರಿ ಹಲ್ಲ ತೋರಿಸ್ರಿ ಹಲ್ಲ ತೋರಿಸ್ರಿ ತುಟಿ ಒಣಗ್ಯಾವನ್ರಿ ಹಾಲು ತಿಕ್ಕೋ ಮೊದಲು ಸ್ವಚ್ಛಾಗಿ ತುಟಿ ಒಣಗ್ಯಾವ ಯಮನಪ್ಪಣ್ಣ ತೋರ್ಸೋಣ ತೋರ್ಸೇ ಬಿಡೋದನ ಲಿಫ್ಟಿ ಒಣಗಿಲ್ಲ ಲಿಫ್ಟಿಗೆ ಹಚ್ಕೊಂಡ್ ಮ್ಯಾಗ ಇದನ್ನ ಹಚ್ಕೊಂಡ್ ಬಂದೇನಿ ಚಲೋ ಮಾಡಿ ಊರಾಗ ಕಡದರ ಕಡಿಲಿ ಕರ್ತಿನಿ ಬಿಡುದಿಲ್ಲ ಬಿಟ್ಟರ ಜಾತಿ ಮಗನಲ್ಲ ನಾ ತಿಳಿದಂಗ ಹದರಿಲ್ಲ ನಿಮ್ಮಪ್ಪ ಡಾನಲ್ಲ ಯಾರಂಜಿಕೆ ನನಗಿಲ್ಲ ನಿಮ್ಮಪ್ಪ ಡಾನಲ್ಲ ಯಾರಂಜಿಕೆ ನನಗಿಲ್ಲ ಕೈ ಮಾಡಿ ಕರೆತನ ಕೈಗಾಗಿ ಬಾರ ನನ್ನ ಎಂದಿಲ್ಲ ಗೆಳತಿ ನೋಡು ನಮ್ಮೊಂದಿಲ್ಲ ಕತ್ತಗಿ ನಿಂತನ ನಾಯಿಲ್ಲ ಏನಕ್ಕಿ ಅಗಲಿ ಗೆಳತಿ ನಿನ್ನ ಸಂಬಂಧ ಲಾ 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 ಬಿಡು ಮುರಾಗ ಅದು ಹಿಡ್ಕೋದನ್ನ ಅಂಜಾಳ ಏಕಿ ಅಂಜೇತಾಳ ಸಂತು ಹೇಳು ಅವನಿಗೆ ನಿಮ್ಮ ಸಾಬೂನ್ ಸ್ಲೋನಾ ಇಲ್ಲ ತಮ್ಮ ನಿಮ್ಮ ಸಾಬೂನು ಸ್ಲೋನ ಇಲ್ಲ ಬ್ಯಾರೇನೆ ಐತಿ ಜೀವನ ಅನ್ಸಂಗಿಲ್ಲ ಅನ್ಸಂಗಿಲ್ಲಪ್ಪ ಯಾವಾಗ ಈ ಊರ್ ಬಿಟ್ಟು ಹೋಗೇನ ಅನ್ಸೈತಿ ಯಾಕ ಆಟ ಬೇಸರ ಆಗಿವೆ ನಾವು ಅಂಜಾಳ ಏಕಿ ಅಂಜಾಳ ಏಯ್! ಅಂಜಿ ಅನ್ಸಿಲ್ಲ, ಪೂರಾ ಸಿಕ್ಕಿ ಆಗತೈತಿ ಅಂಜೇತಾಳ ಬಾ, ಫ್ಯಾನ್ ತಂದಿಲ್ಲ ನೀನೇ ಬಾ ಗಾಳಿ ಹೊಡ್ಯಾಕತ್ತಿ ಯಾಟ್ ನೋಡವ್ ನಿಂದಿನ ಮ್ಯಾ ಪ್ರೀತಿ ಫ್ಯಾನ್ ಹಚ್ಚತ್ತ ನಮ್ ತಮ್ಮ ಅಲ್ಲವ ಅದಕ್ಕೆ ಏ ಮೋಸ ಮಾಡ್ದೆ ನೀ ಯಾಕ ನಿನ್ನ ಕಾಲಾಗೆ ಬಂದು ಕೂತ ನಾವು ಮಳಿ ಬರ್ಲಕತ್ತರ್ನು ಮಾಮ ನೋಡೋನು ಅಣ್ಣ ಅಂತೀನಿ ಅವನಿಗೆ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ ಅಣ್ಣ ಅಂದಳಲ್ಲೋ ನನಗೊಂದವನದಳಲ್ಲೋ ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ ಅಣ್ಣ ಅಂದಳಲ್ಲೋ ನನಗೊಂದವನದಳಲ್ಲೋ ಅಣ್ಣ ಅಂದಳಲ್ಲೋ ನನಗೊಂದವನದಳಲ್ಲೋ ಯಪ್ಪ ಸೂರ ನೀನು ಅಣ್ಣನಾದಿ ಅದನ್ನ ಗಟ್ಟ ಹೋಗ ಕೊಚ್ಚರಿ ಹೇಳ ಕೊಚ್ಚರಿ ಎಲ್ಲಿದ ಬಂದಿ ಚಿಪ್ಪಾಡಿ ಹಳೆ ಚಿಪ್ಪಾಡಿ ಗಟ್ಟ ಹಿಡ್ಕೋ ಬಂದಾಳ ಇಲ್ಲಿ ನೀ ಎಟ್ಟು ಜ್ವಾಕಿಲೆ ಕೊಟ್ಟಿ ಅಂದ್ರ ಹೊತ್ತು ಹೊಂಡತನ ಇಟ್ಕೊಂಡು ಹೊತ್ತು ಹೊಂಟು ನಾಳೆ ತಂದು ನಿಮ್ಮ ಕೊಡ್ಬೇಕು. ಸಾಮಾನು ನಿಮ್ಮ ಕೈಯಾಗಿ ನನ್ನ ಸಾಮಾನ ತಂದ್ಕೊಡು ಮತ್ತೆ ನಿಂದ ಬೇಡ ನನಗೆ ನಂದ ಕೊಡು ಹೋಗಂಗಂದ್ರ ಏನಾತಿ ನಿನಗ ನಮ್ಮ ಅಣ್ಣತಮ್ಮರವ್ರು ಅಕ್ಕ ಸಪೋರ್ಟ್ ಮಾಡ ಜೋಕುಮಾರ ನಿಮ್ಮ ತಮ್ಮಗಲ್ಲ ಬೇಸ್ ಎಲ್ಲಿದಾವ ತೋರ್ಸ್ ಮನೆ ಬಿಟ್ಟು ಬಂದೀನಿ ಜಾಗ ಇದ್ದಿದ್ದಿಲ್ಲ ಗಾಡ್ಯಾಗ ಯಾಕ ತರಬೇಕಿಲ್ಲ ಒಂದು ಆಡಿ ಇಲ್ಲೇ ನಾಲ್ಕು ಮಂದಿ ಅವ್ರ ಇದ್ದಂಗ ಅದರ ನಮ್ದೆಲ್ಲಿ ಹಿಡ್ಕೋಬೇಕು ಅಲ್ಲಿ ಹಿಂದಿರ್ಬೇಕಲ್ಲ ಲಕ್ಕಣ್ಣ ಎತ್ತಾನ ಗೊತ್ತಿಲ್ಲ ಫಸ್ಟ್ ಆಸೆ ತೋತೀನಿ ಅಂದ ಗೀಚ ಕಡೆಗೆ ಫಸ್ಟಿಗೆ ಬಿಡ್ಲಿಲ್ಲ ಅವ್ರು ಅಂಥವ್ರ ಕತಿ ಬರ್ದಾನೆ ಯಾರಿಗೆ ಫಸ್ಟ್ ಹಾಸ್ಯ ತಗೊಮ್ಮ ಅಂತಂದೆ ಹ್ಮ್. ಅಂದ ನೀವು ಅಲ್ಲೇ ತುಂಬ ಹೊಸ್ಕೊಂಡ್ ಮಕ್ಕೊಂಡೆ ಇನ್ನ ಬರ್ಲ ಹೋಗ್ಬಾ ಟಾಟಾ ಯಮನಪ್ಪ ಸುಮ್ಮಿರ ತಲಿ ಕೆಡಿಸಬೇಡ ಬಿಡು ನಮ್ಮ ಅಣ್ಣ ನಾವು ತಾಳ್ಕೊಂಡವ್ರು ಭಾಳ ದಿನ ಬಾಳ್ತಾರತ್ತ ಅವ್ನ್ ಸಕ್ರಿ ಹೆಂಗ್ ಕೇಳಿದೆ ಹಲ್ ತಿಕ್ಕೊಳಕತ್ತ ಸಕ್ರಿ ಹೆಂಗ್ ಕೇಳಿದೆ ಕೇಳವ ಸಕ್ರಿ ಗ ಹೋಗು ಹುಡುಗಿ ಹೋಗು ಎಂದ ನಿನ್ನ ಮೊಸರಿನ ಕುಡುಕಿ ನನ್ನ ಕೈಯಾಗ ಕೊಟ್ಟಿ ಅಂದ್ರ ಇಂದಿಲ್ಲ ನಾಳೆ ಆ ಮೊಸರಿಗೆ ಹೆಬ್ಬ ಹಾಕಿ ಬೆಣ್ಣೆ ತೆಗೆದು ಹೋಳಿಗ್ಯಾಗ ತುಪ್ಪ ಹಾಕೊಂಡು ಉಳ್ಳಿಲ್ಲ ಅಂದ್ರ ನನ್ನ ಹೆಸರು ಕುರುತಾಳೆ ಇಸುನೇ ಎಲ್ಲ ತಿಳಿಯ ಮನಸರ ಹೆಂಗ ಬಂತ ಗೆಳತಿ ಹೋಗಲಾಗ
ಬಿಟ್ಟು ಹೋಗಲಾಗ ನಿಂತಿ ನಿನಗ ಇಲ್ಲ ನನ್ನ ಚಿಂತೆ ಐತಿಗಿಲ್ಲ ಭ್ರಾಂತಿ ಇಲ್ಲ ಗಂಟಿ ಈಗ ಮರೆತ ನನ್ನ ತುಂಟಿ ತಪ್ಪೈತಿ ತಾಳ ತಂತ್ರ ಎಲ್ಲನು ಕೋಟಿ ಗೊಬ್ಬ ಈ ಜಿಂದಗಿ ಕೇಮೋಕನ ಎಲ್ಲನವ ಕೋಟಿ ಗೊಬ್ಬ ಎಲ್ಲನು ಕೋಟಿ ಗೊಬ್ಬ ಈ ಜಿಂದಗಿ ಕೇಮೋಕನ ಎಲ್ಲನವ ಲಗಿಲ್ಲ ಹೋಗಿ ಬಂದ ಏನಿಲ್ಲ ಗಿಲ್ಲ ಓಡಲೇ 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 ಕೊಲೆಗಡಕರೆ ನನ್ನ ಮಾತಾಪಿತರನ್ನು ಕೊಲೆಗೈದು ನನ್ನ ದೃಶ್ಯ ಅಚ್ಚಳೆಯದೇ ನೆಲೆಯಾರಿದೆ ನೇರಣ ಹೇಡಿಗಳೇ ಅತ್ತಳ ವಿತ್ತಳ ಪಾತಾಳದಲ್ಲೂ ಅಡಗಿದರೂ ಸರಿ ನಿಮ್ಮ ಕೊಚ್ಚು ಕೊಲ್ಲದಿದ್ದರೆ ಈ ವಿಷ ಕಂಠನೇ ಅಲ್ಲ ಈ ಸೂರ್ಯ ಚಂದ್ರ ಮೇಲೆ ಆಣಿ ಈ ವಿಷ ಕಂಠ ತಲೆ ತಗ್ಗಿಸರೆ ಶಾಂತಿ ತಲೆ ಎತ್ತಿದರೆ ಕ್ರಾಂತಿ ದಟ್ ಈಸ್ ಯೋರ್ ಕಂಠ ಈ ವಿಷ ಕಂಠ ಸ್ವಲ್ಪ ದಾರಿ ಬಿಟ್ಟು ನಿಲ್ಲು. ದಾರಿ ನಾರಿ ದಾರಿ ಬಿಟ್ಟು ನಿಲ್ಲಲು ಹೇಳಲು ನೀನು ಯಾರು? ನಾನು ಯಾರು? ಈ ಊರಿನ ಆಗರ್ಭ ಶ್ರೀಮಂತ ಧನರಾಜನ ಮುದ್ದಿನ ತಂಗಿ ಧನಲಕ್ಷ್ಮಿ ನಾನು. ಧನಲಕ್ಷ್ಮಿ ಆದರೇನು, ಬಂಗಾರದ ಲಕ್ಷ್ಮಿ ಆದರೇನು? ಹೋಗಲೇ ಹೋಗು. ಏ ಮಿಸ್ಟರ್, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ಮೈಂಡ್ ಇಟ್. ಮರ್ಯಾದೆ? ಲೇ ಹೆಣ್ಣೆ, ಅಷ್ಟ್ರಲ್ ಲೇ ಹೆಣ್ಣೆ, ಮರ್ಯಾದೆ? ಈ ಅಳಕು ಬಳಕು ತಳಕಿನ ನಡುವೆ ಉಡುಗೆ ತಡಿಗೆ ಧರಿಸಿ ಬೀದಿಗೆ ಬಿದ್ದರೆ ಯಾರು ಕೊಡುತ್ತಾರೆ ನಿನ್ನ ಮರ್ಯಾದೆ? ಏ ಮಿಸ್ಟರ್, ಇದು ಫ್ಯಾಷನ್ ಕಾಲ. ಇದು ನಮ್ಮ ಭಾರತ ಸಂಸ್ಕೃತಿ. ಇದು ನಮ್ಮ ಭಾರತದ ಸ್ವಾತಂತ್ರ್ಯ. ಈ ನಮ್ಮ ಭಾರತದಲ್ಲಿ ಹೆಣ್ಣು ಏನು ಮಾಡಬಹುದು ಎಂದು ಆ ದೇಶದಲ್ಲಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ನಿಮ್ಮ ಮಾತು ಕೇಳಲು ಇದೇನು ದುಬೈ, ಇಂಡೋನೇಷ್ಯಾ ಅಲ್ಲ. ಚೆನ್ನಾಗಿ ಗೊತ್ತಾಯ್ತಾ? ಒಂದು ಭಾರತ, ಅದು ಮಹಾತ್ಮ ಗಾಂಧೀಜಿ ಕಂಡ ಕನಸು, ರಾಮರಾಜ್ಯರ ಕನಸು. ಮಧ್ಯರಾತ್ರಿ ಮಹಿಳೆಯರು ಒಟ್ಟಿಯಾಗಿ ಓಡಾಡುವ ಸ್ವಾತಂತ್ರ್ಯ, ಅದು ನಮ್ಮ ದೇಶದ ಸ್ವಾತಂತ್ರ್ಯ. ಅಷ್ಟೇ ಅಲ್ಲ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಒನಕೆ ಒಬ್ಬವ್ವ, ಅಬ್ಬಕ್ಕರಣಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಮಧ್ಯರಾತ್ರಿ 12 ಗಂಟೆ ಸಿಕ್ಕ ಸ್ವತಂತ್ರ ಹಗಲು ಹೊತ್ತಲೇ ತಮ್ಮಂತ ಶ್ರೀಮಂತ ಸ್ತ್ರೀಯರು ಬತ್ತಲೆಯಾಗಿ ತಿರುಗಾಡುತ್ತಿದ್ದಾರೆ ಈ ನಮ್ಮ ದೇಶದ ಸ್ವತಂತ್ರದಲ್ಲಿ. ಸಾಕು ಮಾಡು ಈ ನಿನ್ನ ಬೋಧ. ನೀನೇನು ದೊಡ್ಡ ಮೇಧಾವಿ ಎಂದು ತಿಳಿದುಕೊಂಡಿದೀಯ. ಎಷ್ಟೇ ಆದ್ರೂ ನಮ್ಮ ಮುಂದೆ ಕಾಸಿಗಾಗಿ ಜೊಲ್ಲು ಸಿರಿಸುವ ನಾಯಿ ನೀನು. ಈ ವೀರಾದಿ ವಿಷಕಂಠನಿಗೆ ನಾಯಿ ಎಂದು ಬಗಳುವೆ. ಈ ನಾಯಿಂದಲೇ ನಿನ್ನ ಮಾನಹಾನಿ. ಅಂದಾಗ ಮುಚ್ಚುವೆ ನಿನ್ನ ಜಂಬದ ಬಾಯಿ. ಏನಂದ್ಯೋ ರಾಸ್ಕಲ್? ಲೇ ಲಕ್ಷ್ಮಿ, ಅಷ್ಟ್ರಲ್ಲಿ ನೀನೊಂದು ಹೆಣ್ಣು, ನನ್ನನ್ನು ಹೊಡೆಯಲು ಕೈ ಎತ್ತುವೆ. ಆ ಸೊಕ್ಕಿಗೆ ನಿನ್ನ ತಕ್ಕ ಉತ್ತರ ಬಲಾತ್ಕಾರ. ನಿನ್ನ ಶೀಲಕ್ಕೆ ಹತ್ತುವೆ ನನ್ನ ಚಮತ್ಕಾರ. ಬೇಡ ವಿಷ್ಕಂಠ, ಬೇಡ. ದಯವಿಟ್ಟು ಆ ರೀತಿ ಎಲ್ಲ ಮಾಡಬೇಡ. ನಾನೇನೋ ಕೋಪದ ಆವೇಶದಲ್ಲಿ ನಿನಗೆ ಮಾತಾಡಿಬಿಟ್ಟೆ. ದಯವಿಟ್ಟು ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನನ್ನು. ಲಕ್ಷ್ಮಿ, ಆಗ ಹೊಡೆಯಲು ಕೈ ಎತ್ತಿ ಈಗ ಬಿಡುವೆಂದು ಹೇಳುತ್ತಿರುವೆಲ್ಲ, ಅದಕ್ಕೆ ಕಲಾರಸಿಕ ಕೂಡ ಮೆಚ್ಚಲೇಬೇಕು. ಬಟ್ ನನ್ನೊಂದು ಕಂಡೀಷನ್. ಯಾವುದು ನಿಮ್ಮ ಕಂಡೀಷನ್? ಅದೇನೆಂದು ಹೇಳಿ. ಒಂದು ಸುಂದರವಾದ ಹಾಡನ್ನು ಹಾಡಬೇಕು, ಅಂದ್ರೆ ಮಾತ್ರ ಬಿಡುತ್ತೇನೆ. ಸರಿ, ನೀವು ಹೇಳಿದಂತೆ ಆಗಲಿ. ಕುಣಿಯುತ್ತಾ ಹಾಡಬೇಕು. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ
ಶಾಕುಂತಲೆ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ Man is proposes, but God is disposes. La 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 la. ವಾರೆ ವಾ ಆ ಮಧುರ ಧ್ವನಿ ನವಿಲಿನ ನೈಋತ್ಯ ಕೋಗಿಲೆಯ ಕಂಠ ಸರ್ವ ಸಂಗೀತರ ಕಲಾರಸಿಕ ಕೂಡ ಮೆಚ್ಚಲೇಬೇಕು. ಲಕ್ಷ್ಮಿ ಸೀತಾ ದ್ರೌಪದಿಗೆ ಬಾಳೋದನ್ನು ಕಲಿತುಕೋ, ನಾನಿನ್ನು ಬರುತ್ತೇನೆ. ಸೀತಾ, ದ್ರೌಪದಿ, ಮಹಾಭಾರತ, ಯಾರಿವನು ಈ ರೀತಿ ಎಲ್ಲ ಮಾತಾಡ್ತಿದ್ದಾನಲ್ಲ? ಇವನು ಯಾರೇ ಆಗಲಿ ನನಗಿಂದು ಅವಮಾನ ಮಾಡಿದಕ್ಕಾಗಿ ನಮ್ಮ ಮನೆಗೆ ಕರೆಸಿ ನಡುಗಂಬಕ್ಕೆ ಕಟ್ಟಿ ಇವನ ಮೈ ಚರ್ಮ ಸುರಿದು ನನಗೆ ಚಪ್ಪಲಿ ಮಾಡಿಸ್ಕೊಳ್ಳೋದಿದ್ರೆ ನನ್ನ ಹೆಸರು ಧನಲಕ್ಷ್ಮಿನೇ ಅಲ್ಲ. ಬಾಬಾರು ಬಾರು ರಣವೀರ ಬಾಬಾರು ಪ್ರೀತಿಯ ಸರದಾರ ಬಂದಿರಿ ಇವ ಶೂರ ನೀ ಬಂದರೆ ದಿಕ್ಕಿದೆ ಎದೆ ಹಾರ
ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ರುದ್ರನ ಮೂರನೇ ಕಣ್ಣು ಬಿಡಲಿ ತಾಂಡವ ನಾಟಕ ಪ್ರಳಯವು ಬರಲಿ ಗಂಜೆಗೆ ಜೊತೆಗೆ ಧುಮುಕಿ ಬರಲಿ ಎದುರು ನೀತಿರುವೋ ನರ ನರದಲ್ಲೂ ಮಿಂಚುಗಳಿರಲಿ ದಿಕ್ಕಣ ತಗ್ಲಿಸಲು ಮನವಿರಲಿ ದೈಹಿಕ ಪ್ರಾಣ ಮುಡಿಪಾಗಿರಲಿ ಗೆಲುವು ನಿನಗಿರಲಿ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಸತ್ಯ ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ಈ ಜಗತ್ತಿನಲ್ಲಿ ನೀನೇನೇ ಮಾಡಿದರೂ ನಿನ್ನನ್ನು ಕೆಟ್ಟವನು ಎಂದೇ ಎನ್ನುತ್ತಾರೆ. ಅದಕ್ಕೆ ಹೇಳುದು ಪಾಪ ಪುಣ್ಯದ ಲೆಕ್ಕ ಪುಸ್ತಕದಲ್ಲಿ. ಕಾಮ ಕ್ರೋಧ ಮದ ಮತ್ಸರ ಲೋಭ ಈ 6 ಗುಣಗಳು ಸದಾ ನನ್ನ ಮಸ್ತಕದಲ್ಲೇ. ಭಂಡಾರಿ ಲೇ ಭಂಡಾರಿ, ಬಂದ್ರಿ ದಣಿ, ಯಾಕ್ರಿ ಕರೆದ್ರಿ? ಭಂಡಾರಿ, ನನ್ನ ಆತ್ಮೀಯ ಮಿತ್ರ ವಿರಾಜ್ ಬರುತ್ತೇನೆಂದು ಹೇಳಿದ. ಇಷ್ಟೊತ್ತಾದ್ರೂ ಇನ್ನೂ ಬರಲೇ ಇಲ್ವಲ್ಲ? ಯಪ್ಪ ದಣಿ, ನೆನಪಿಸ್ಕೊಳ್ಳೋದ್ರಾಗ ಶ್ರೀಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಆದಂಗ ಬಂದೇ ಬಿಟ್ಟು ವಿರಾಜ ತಲೆ ತಗ್ಗಿಸಿ ಬಾಳಲ್ಲ, ಸುತ್ತ ವ್ಯಕ್ತಿ ಯಾವ ಕೇಡನು ಮಾಡಿಲ್ಲ, ಆದರೆ ಸೇಡನು ಬಿಡಲಿಲ್ಲ. ಅಭಿಮಾನವ ಬಿಡಲೊಲ್ಲೆ, ಅಪಮಾನವ ಸಹಿಸೊಲ್ಲೆ, ಅನ್ಯಾಯವ ಮಾಡೊಲ್ಲೆ. ಹಾವಿನ ದೇಶ 12 ವರ್ಷ, ಹಾವಿನ ದೇಶ 12. ಸ್ವಾಗತ ಸುಸ್ವಾಗತ ವಿರಾಜ್ ಈ ಬಡವನ ಅರಮನೆಗೆ. ಹೃದಯಪೂರ್ವಕವಾದ ಧನ್ಯವಾದಗಳು ಧನರಾಜ್. ಎಲ್ಲವೂ ಕ್ಷೇಮ ತಾನೆ? ಹಾ ವಿರಾಜ್, ಎಲ್ಲವೂ ಕ್ಷೇಮ. ಈತ ಭಂಡಾರಿ ಅಂತ ಲೆಕ್ಕದಲ್ಲಿ ಪಕ್ಕ. ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ. ನಮಸ್ಕಾರ ಭಂಡಾರಿ, ನಮಸ್ಕಾರ. ಹಾ ಧನರಾಜ್, ಮನೆಗೆ ಬಾ ಅಂತ ಹೇಳಿದಲ್ಲ, ಮತ್ತೇನಾದರೂ ಸಮಾಚಾರ? ಏನಿಲ್ಲ ವಿರಾಜ್, ನಿನ್ನನ್ನು ನೋಡಿ ತುಂಬಾ ದಿನ ಆಯ್ತಲ್ಲ, ಹಾಗೆ ಮಾತನಾಡಿದ್ರಂತ ಬಾ ಎಂದು ಹೇಳಿದೆ. ಅಣ್ಣ ಅಣ್ಣ, ಯಾಕಮ್ಮ ಧನಲಕ್ಷ್ಮಿ, ಕಣ್ಣಲ್ಲಿ ಕೋಪ ದೇಹದಲ್ಲಿ ತಾಪ? ಅಣ್ಣ, ಅವನು ಯಾರೋ ವಿಷ ಕಂಠನಂತೆ. ನಾನು ಬರೋ ದಾರಿಗೆ ಅಡ್ಡಗೈದು ನನಗೆ ಅವಮಾನ ಮಾಡಿದನಣ್ಣ, ಅವಮಾನ ಮಾಡಿದ. ಏನು? ಈ ಅಗರ್ಭ ಶ್ರೀಮಂತ ಧನರಾಜನ ತಂಗಿಯನ್ನು ಅವಮಾನಗೊಳಿಸಿದನೆ. ಅದು ನನ್ನ ತಂಗಿ ಎಂದು ಗೊತ್ತಿದ್ದರೂ ಕೂಡ. ಅಣ್ಣ, ಅವನು ಯಾರೇ ಆಗಿರ್ಲಿ, ಅವನಿಗೆ ಸರಿಯಾದ ಶಿಕ್ಷಣ ಕೊಡಬೇಕು. ಅಂದಾಗ ಮಾತ್ರ ಈ ನಿನ್ನ ತಂಗಿ ಮನಸ್ಸಿಗೆ ಶಾಂತಿ. ನೋಡು ಧನಲಕ್ಷ್ಮಿ, ನಮ್ಮಿಬ್ಬರ ದೇಹ 2, ಪ್ರಾಣ ಮಾತ್ರ 1. ನಿನ್ನ ಕಣ್ಣಲ್ಲಿ ನೀರು ಹರಿಸಿದವನ ಕಣ್ಣಲ್ಲಿ
ರಕ್ತ ಹರಿಸೋದೇ ನನ್ನ ಗುರಿ. ಧನರಾಜ್, ಈಗಲೇ ಹೇಳುವವನು ಯಾರಂತ. ಅವನ ರುಂಡವನ್ನು ಕತ್ತರಿಸಿ ನಿನ್ನ ಕಾಲಲ್ಲಿ ಹಾಕಿ ಬಿಡುವೆ. ಅವರ ನೀವೇನು ಮನಸ್ಸಿನಾಗ ಇಟ್ಕೊಂಡು ಕೊರಗಬೇಡ್ರಿ. ಅವನ ಪತ್ತೆ ಹಚ್ಚಿ ಪಾತಾಳ ಕಳಿಸ್ತಾರ್ರಿ ನಮ್ ದಣ್ಯಾರು. ಹೌದಮ್ಮ ಧನಲಕ್ಷ್ಮಿ, ನೀನೇನಿದ್ರ ಬಗ್ಗೆ ಚಿಂತಿಸಬೇಡ. ಅದರ ಬಗ್ಗೆ ನಾನಿನ್ನು ನೋಡುತ್ತೇನೆ. ಹಾ ಅಮ್ಮ ಧನಲಕ್ಷ್ಮಿ, ಈತ ನನ್ನ ಆತ್ಮೀಯ ಗೆಳೆಯ ವಿರಾಜ್ ಅಂತ, ದೊಡ್ಡ ಬಿಸ್ನೆಸ್ ಮ್ಯಾನ್. ಹಲೋ ವಿರಾಜ್, ಐ ಆಮ್ ಧನಲಕ್ಷ್ಮಿ. ಓಹೋ, ಏನಿವಳ ರೂಪ ಲಾವಣ್ಯ. ಇದು ಬಂಗಾರದ ಜಿಂಕೆ. ಇವಳನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತದೆ ನನ್ನ ಮನಸ್ಸಿಗೆ. ಯಪ್ಪ ದಣಿ, ವಿರಾಜಪ್ಪನವರು ನಮ್ಮ ಅವ್ವಾರ ಕೈ ಮುಟ್ಟಿದ ತಕ್ಷಣ ಮೈಯಾಗ ಕರೆಂಟ್ ಪಾಸ್ ತಂಗಿ ಧನಲಕ್ಷ್ಮಿ, ನೀನು ಒಳಗಡೆ ಹೋಗಿ ರೆಸ್ಟ್ ಮಾಡಿಕೊಮ್ಮ. ಸರಿ ಅಣ್ಣ. ಧನರಾಜ್, ನನಗೆ ಮುಖ್ಯವಾದ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ. ನಿಲ್ಲು ರಾಜ್, ನಿಲ್ಲು. ಇಷ್ಟೊಂದು ಬೇಗ ಹೋಗೋದ? ನಿನಗಾಗಿ ಒಂದು ಪಾರ್ಟಿ ಏರ್ಪಾಡು ಮಾಡಿರುವೆ. ಅದು ಯಾವ ಪಾರ್ಟಿ ಧನರಾಜ್? ಮದವೇರಿಶೋ ಮಧುಪಾನದ ರಸದೂತಣದ ಪಾರ್ಟಿ. ಅಷ್ಟೇ ಅಲ್ರಿ ದಣ್ಯಾರ, ಕುಣದು ಬಳಸಾಕ ಬಾದಾಮಿದಿಂದ ಸಂಗೀತ ಅಂತ ತರ್ಸೇನ್ರಿ. ಏ ಭಂಡಾರಿ, ಆ ಡ್ಯಾನ್ಸರ್ ಬರೋವರೆಗೂ ನೀನು ಡ್ರಿಂಕ್ಸ್ ರೆಡಿ ಮಾಡು. ಆಯ್ತ್ರಿ ದಣ್ಯಾರ, ಕುಮಾರಣ್ಣವ್ರಿಗೆ ಫೋನ್ ಹಚ್ಚೇನ್ರಿ. 1 ಸೆಕೆಂಡ್ ಹತ್ತ ರೆಡಿ ಮಾಡ್ತೀನಿ, ಬರ್ರಿ ಕುಂದ್ರ ಬರ್ರಿ. ನಡಿ ವಿರಾಜ್, ಈ ಪಾರ್ಟಿ ಕುಡಿದು ಕುಪ್ಪೋಳಿಸೋಣ. ಬಾ ಧನರಾಜ್. ಬಿಲ್ಲು ಕೆಟ್ಟವರ ಕ್ರೂರತನಕ್ಕೆ, ಬಿಲ್ಲು ಪ್ರೇತಾತ್ಮಗಳಿಗೆ ಬೆಳಕೆ, ಸುಟ್ಟರ ಗಾಳಿಯ ಸುತ್ತ ನಿಮ್ಮ ಆಟ ಗಾಳಿ ಗೋಪುರ ಬೋರ್ಗೆರದಕ್ಕೆ, ಸುಟ್ಟರ ಗಾಳಿಯ ಸುತ್ತ ನಿಮ್ಮ ಆಟ ಗಾಳಿ ಗೋಪುರ ಬೋರ್ಗೆರೆದರೆ ಪುಡಿ ಪುಡಿ ಬೆಟ್ಟ ಬಡಬೇಡ ತಮ್ಮ ಅವಸರ, ಸರಿಯಾದ ಸುರಿಯಮ್ಮ ಜಗ ಮೆಚ್ಚಿದ ರಾಜನು ನೀನಿಮ್ಮ. ಭಾರತಕ ದಿನ ತತ್ತಿಂದೋ ತಕ ತಾರತಕ ದಿನ ತೋ, ಭಾರತಕ ದಿನ ತತ್ತಿಂದೋ ತಕ ತಾರತಕ ದಿನ ತೋ, ತಕ ತೋ ತಕ ತರಿಕಿಟ ತೋ ತಕ ತರಿಕಿಟ ಗೆಟ ತಕದೋ, ತಕ ತೋ ತಕ ತರಿಕಿಟ ಗೆಟ ತಕ ತರಿಕಿಟ ಗೆಟ ತಕ ತೋ. ಬಿಲ್ಲು ಕೆಟ್ಟವರ ಕ್ರೂರತನಕ್ಕೆ, ಬಿಲ್ಲು ಪ್ರೇತ. ಹಾ ವಿರಾಜ್, ನನ್ನ ತಂಗಿ ಧನಲಕ್ಷ್ಮಿಯನ್ನು ವನಮಾನಗೊಳಿಸಿದ ಆ ವಿಶ್ವಕಂಠನ ಸಾವಿನ ಸುದ್ದಿ ನನ್ನ ಕರ್ಣಗಳಿಗೆ ಕೇಳಿಸಬೇಕು. ಅದಕ್ಕೆ ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ಅವನ ಹೆಣ ಮಾತ್ರ ಮಿಸ್ ಆಗಬಾರದು. ಓಕೆ ಧನರಾಜ್, ಓಕೆ. ಆ ವಿಷಕಂಠನ ವಿಷಯವನ್ನು ಬಿಟ್ಟು ಬಿಡು. ಬಂದಿತು ಅಂತ ತಿಳಿ ಅವನ ಭಾವಪೂರ್ಣ ಶ್ರದ್ಧಾಂಜಲಿ. ಧನರಾಜ್, ನನಗೆ ಹುಬ್ಬಳ್ಳಿ ಲಾಜಿನಲ್ಲಿ ಇಂಪಾರ್ಟೆಂಟ್ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ. Bravo!
ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳು, ವಿಶ್ವ ಮತ್ತು ವಿರಾಜ್. ನಿಮ್ಮಿಬ್ಬರ ಮಧ್ಯೆ ಕಾಳ ಕದನವನ್ನು ಹಚ್ಚಿ ನಿಮ್ಮಿಬ್ಬರಲ್ಲಿ ಒಬ್ಬರ ಹೆಣ ಉಳಿಸೋದೇ ನನ್ನ ವ್ಯಾಪಾರ ಧರ್ಮ. ಮಂತ್ರದಿಂದ ಆಗದೇ ಇರೋದನ್ನ ತಂತ್ರದಿಂದ ಮಾಡುವೆ, ತಂತ್ರದಿಂದ ಆಗದೇ ಇರೋದನ್ನ ಕುತಂತ್ರದಿಂದ ಮಾಡೋದೇ ದೈತ್ಯದನ ರಾಜ್ಯನ ಚಾಣಾಕ್ಷತನ. ಭಂಡಾರಿ, ಲೇ ಭಂಡಾರಿ. ಅಪ್ಪ ದಣಿ, ನಿಮ್ ಮನ್ಯಾಗ ಕೆಲಸ ಮಾಡಕತ್ತು ಎಷ್ಟು ವರ್ಷ ಆತ್ರಿ? ಎಷ್ಟು ವರ್ಷ ಆತು? ಯಾಕ್ಲೇ ಭಂಡಾರಿ? ಒಟ್ಟು ನಿಮಗ ಅರ್ಥ ಮಾಡ್ಕೊಳ್ಳೋದ್ರಾಗ ಅರ್ಧ ನಂತೇನೆ ಕೂದಲನೆ ಓದ್ತಾವಂತ. ಭಂಡಾರಿ, ಬರೇ ಒಂದು ಜನ್ಮವಲ್ಲ, ಇನ್ನು 10 ಜನ್ಮ ಕೂಡ ಎತ್ತಿ ಬಂದರು ನನ್ನ ಬಗ್ಗೆ ನಿನಗೆ ಅರ್ಥ ಮಾಡಿಕೊಳ್ಳಲು ಅಸಾಧ್ಯವಾದ ಮಾತು. ನಡೆ, ಹೊರಟು ಹೋಗೋಣ. ದಗ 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 ರಾಜರ ಈರಿ ಮಗ ಬಿಟ್ಟ ನೋಡು ಮುಂದೆ ತಂದ ಶಂಕರ ಶಿವ ಶಂಕರ. ದಗ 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 ಮುರ್ಜೆತ್ತು ಬೀಳು ಮಗ ಕೈ ಕಾಲು ನೆತ್ತು ಶಿವ ಶಂಕರ ಶಿವ ಶಂಕರ. ಮಚ್ಚರು ನೀನು ಹುಚ್ಚೆತ್ತು ಕುಡಿತಾರ, ಮಚ್ಚರು ನಿಂತ್ರೆ ನೀನು ಹುಚ್ಚೆತ್ತು ಕುಡಿತಾರ. ಮುಂದೆ ಎಲ್ಲಿ ಬಚ್ಚ ಕಾರಣ you come today. ರತ್ನ, ಲೇ ರತ್ನ, ಯಾಕ್ರಿ, ಏನಾಯ್ತು ನಿಮ್ಗೆ? ರತ್ನ, ಇಂದು ಈ ಸೀರೆಯಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತೆ ಕಣೆ ನೀನು. ಹೌದಾ? ಅಷ್ಟೊಂದು ಸುಂದರವಾಗಿದ್ದೀನಾ? ಹೌದು ರತ್ನ, ಆಕಾಶದಲ್ಲಿ ಹೊಳೆಯುವ ಫಳಫಳನೆ ಹೊಳೆಯುವ ನಕ್ಷತ್ರದಂತೆ, ಈ ಭೂದೇವಿಯ ಮಡಿಲಲ್ಲಿ ಭೂತೋಟದ ಕಾಂತಿಯಂತೆ. ಇಂದು ಎಷ್ಟು ಹೇಳಿದರೂ ಸಾಲದು ರತ್ನ, ಸ್ವಲ್ಪ ಆ ಕಡೆ ತಿರುಗು. ಯಾಕಂತ ಹೇಳಿಪ್ಪ. ಹೇಳಿದರೆ ಮಜಾ ಬರಲ್ವೇ? ತಿರುಗಿ ನಿಲ್ಲು. ಈ ಕಡೆ ತಿರುಗು ರತ್ನ. ಸ್ವಾಮಿ, ನಿಮ್ಮನ್ನ ನನ್ನ ಪತಿಯಾಗಿ ಪಡೆದಿರುವ ನಿಜವಾಗ್ಲೂ ನಾನೇ ಧನ್ಯಳು ರೀ. ಮನೆಯಲ್ಲಿ ಇಂಥ ಹಣದ ಕೊರತೆ ಇದ್ದರೂ ಸಹಿತ ನನ್ನ ಆಸೆ ಈಡೇರಿಸುವ ನಿಮ್ಮ ಹೃದಯ ಶ್ರೀಮಂತಿಕೆ ಗುಣ. ರತ್ನಂತ ನಿನ್ನಂತ ಸದ್ಗುಣಗಳ ಸತಿ ಪಡೆದಿದ್ದು ನಾನೇ ಭಾಗ್ಯಶಾಲಿ. ರತ್ನ, ಇದೇ ಸುಂದರ ಸಮಯದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ? ನಿಮ್ಮ ಆಸೆನೇ ನನ್ನ ಆಸೆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣಮತಿ ಜೊತೆಯಾದಾಗ, ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಶ್ರೀಪತಿ
ಸಿಹಿಯೋ ನಡೆಯುವ ಹಾದಿಯ ಹೂವಿನ ಹಾದಿಯ ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ ಎಲ್ಲಿ ಇನ್ನೊಂದ್ಸಾರಿ ನಗು ನೋಡೋಣ. ನಂಗೆ ನಾಚಿಕೆ ಆಗುತ್ತಪ್ಪ. ಹೌದಟ ಉಕ್ಕರಿ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ ಮಾಸಗಳೆಲ್ಲ ಹೊಸ ಮಧು ಮಾಸವೇ ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ ನಡಿ ಮಂಚಕ್ಕೆ ಹೋಗೋಣವೇ. ಹೂವನ ಸ್ಥಳ ಲಾ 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 ತಮ್ಮಂದಿರ ಕಂಟಿ ರವಿ ಯಾಕಪ್ಪ ಒಂದು ಥರಾನೇ ಇದ್ದೀರಲ್ಲ? ಏನೂ ಇಲ್ಲಣ್ಣ, ಹಾಗೇ ಸುಮ್ಮನೆ. ರವಿ ನೀನು ಮಂಕನಾಗಿದ್ಯಾ? ರವಿ, ನೀನಾದ್ರೂ ಏನಾದ್ರು ಅಂತ ಹೇಳಪ್ಪ. ಅತ್ತಿಗೆ ರಾತ್ರಿ ಕನಸಿನಲ್ಲಿ ಅಮ್ಮನ ಮುಖ ಕಂಡೆ ಅಷ್ಟೇ ಅತ್ತಿಗೆ. ತಮ್ಮ ರವಿ ನೀನು ಮಂಕನಾಗಿದ್ಯಪ್ಪ? ಅಣ್ಣ, ನೇತ್ರಾಳ ನೆನಪು ಮನಸ್ಸಿನಲ್ಲಿ ತುಂಬ ಕಾಡ್ತಾ ಇದೆ ಅಣ್ಣ. ಅವಳ ಬಿಟ್ಟು ಮನಸ್ಸಿನಲ್ಲಿ ತುಂಬ ನೋವಾಗಿದೆ ಅಣ್ಣ, ನೋವಾಗಿದೆ. ಅವಳು ಬಿಟ್ಟು ಹೋದ ನೋವು ಇನ್ನೂ ಮಾಸಿಲ್ಲ ಅತ್ತಿಗೆ. ಬೈದಿನ ಕಂಠಿ ರವಿ, ನಿಮ್ಮಿಬ್ಬರಿಗೂ ನಾವೇನಾದ್ರೂ ಕೇಳು ಬಗ್ದಿದ್ದೀವಾ? ಯಾಕೆ ಅತ್ತಿಗೆ ಈ ರೀತಿ ಮಾತನಾಡುತ್ತಿರುವಿರಿ ನೀವು? ಮತ್ತೇನೋ ನೀವಿಬ್ರು ಬೀದಿ ಮಧ್ಯದಲ್ಲಿ ಈ ರೀತಿ ಅಳುತ್ತಾ ನಿಂತರೆ ಈ ಸಮಾಜದ ಜನ ಎಲ್ಲ ನಿಮ್ಮಣ್ಣ ಅತ್ತಿಗೆ ಬಗ್ಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ನಾವಿಬ್ರು ಮೋಜು ಮಸ್ತಿಯಲ್ಲಿ ಮುಳುಗಿದ್ದೀವಿ ಅಂತ. ಇಲ್ಲ ಅತ್ತಿಗೆ, ಇಲ್ಲ. ನಿಮ್ಮನ್ನು ನಿಂದಿಸಿ ಮಾತನಾಡುವ ಉದ್ದೇಶ ನನಗಿಲ್ಲ ಅತ್ತಿಗೆ, ನನಗಿಲ್ಲ. ತಮ್ಮ ಕಂಟಿ ರವಿ, ಇಲ್ಲದ ವಿಷಯ ತಲೆಗೆ ಹಚ್ಚಿಕೊಂಡು ಏಕೆ ಕೊರಗುತ್ತೀರಿಯಪ್ಪ? ನಿಮ್ಮನ್ನು ಬಿಟ್ಟು ನಮಗೆ ಬೇರೆ ಯಾರಿದ್ದಾರಪ್ಪ?
ಇಂದು ನಿಮ್ಮ ಕಣ್ಣಿನಲ್ಲಿ ಕಣ್ಣೀರೇ, ಒಂದು ಕೂದಲೆಳಿ ಸಹ ಕೊಂಕಾದ ಹಾಗೆ ನೋಡಿಕೊಳ್ಳುತ್ತೆಂದು ನಿಮಗೆ ಮಾತು ಕೊಟ್ಟಿದ್ದೇವೆ. ಇಂದು ನಮ್ಮಿಂದಾಗಿ ನಿಮಗೆ ಕಣ್ಣಿನಲ್ಲಿ ನೀರು ಬರುವಂತಾಯ್ತಣ್ಣ. ನಾವೆಂತ ಪಾಪಿಗಳಣ್ಣ, ನಾವೆಂತ ಪಾಪಿಗಳು. ಮೈದಿನ ಕಂಠಿ ರವಿ, ನಿಮ್ಮಿಬ್ಬರನ್ನ ನಾವು ನಮ್ಮ ಸ್ವಂತ ಗಂಡು ಮಕ್ಕಳಂತ ತಿಳಿದು ಜೀವನ ನೋಗ್ತಾ ಇದ್ದೀವಿ. ಇಲ್ಲವಾಗಿದ್ರೆ ನಾವಿಬ್ಬರು ಎಂದೋ ಸತ್ತು ಹೋಗ್ತಾ ಇದ್ವೋ, ಎಂದೋ ಸತ್ತು ಹೋಗ್ತಿದ್ವಿ. ಅತ್ತಿಗೆ ಯಾಕೆ ಅತ್ತಿಗೆ? ಜನ್ಮ ಕೊಟ್ಟವಳು ಆ ತಾಯಿ, ಜೀವನ ಕೊಟ್ಟವಳು ಈ ಮಹಾ ತಾಯಿ, ಬದುಕು ಕೊಟ್ಟವರು ಆ ತಂದೆ. ನೀವಿಬ್ಬರು ನಮ್ಮವನು ಚಿಕ್ಕವರಿದ್ದಾಗಿ ದೊಡ್ಡವರನ್ನು ಮಾಡಿ ಲಾಲಿಸಿ ಪಾಲಿಸಿ ಬೆಳೆಸಿದ್ದೀರಿ. ನಿಮ್ಮ ಈ ಋಣವನ್ನು ಎಷ್ಟೇ ಜನ್ಮವೆತ್ತಿ ಬಂದರೂ ತೀರಿಸಲಾಗದು ಅತ್ತಿಗೆ, ತೀರಿಸಲಾಗದು. ಶ್ರೀರಾಮನಂತ ಅಣ್ಣ, ಸೀತಾಮಾತಿಗೆ ಅಂತ ಅತ್ತಿಗೆ, ಯಾವ ಜನ್ಮದ ಋಣಾನ ಬಂದವೋ ಈ ಜನ್ಮದಲ್ಲಿ ಅಣ್ಣ ಅತ್ತಿಗೆ ಆಗಿ ಪಡೆದಿದ್ದೇವೆ. ಇದಕ್ಕೆ ನಮ್ಮ ಚರ್ಮ ಸುಲಿದು ಚಪ್ಪಲಿ ಮಾಡಿದರೂ ಸಾಲದಣ್ಣ, ಸಾಲದು. ತಮ್ಮ ಕಂಠಿ ರವಿ, ಮಕ್ಕಳಂದರು ನೀವೇ, ಒಡ ಹುಟ್ಟಿದ ಸಹೋದರಂದರು ನೀವೇ. ತಮ್ಮ ನಮ್ಮ ಜೀವನದ ಉಸಿರು ನೀವೇ, ನಮ್ಮ ಬಾಳಿನ ಹಸಿರು ನೀವೇ ಎಂದು ಬದುಕು ನಡೆಸುತ್ತಿದ್ದೇವಪ್ಪ. ಇನ್ನೊಂದು ಸಾರಿ ದುಃಖದ ದೋಮಾನದಲ್ಲಿದ್ದರೆ ಅಂದೇ ನಮ್ಮ ಸಾವು ತಿಳಿಯುತ್ತೆ. ಅಣ್ಣ, ಕನಸಿನಲ್ಲಿ ಸಹ ಸಾವಿನ ಮಾತನಾಡಬೇಡ ಅಣ್ಣ. ನಿಮಗೆ ಸಂತೋಷವಿಡುವುದೇ ನಮ್ಮ ಆದ್ಯ ಕರ್ತವ್ಯ ಅಣ್ಣ, ಕರ್ತವ್ಯ. ರವಿ, ನನ್ನೊಂದು ಮಾತು ನಡೆಸಿಕೊಡ್ತೀಯಾ? ಅದೇನಂತ ಹೇಳಣ್ಣ. ನಿನ್ನ ಕಾಲಿನಲ್ಲಿ ತೋರಿಸಿದನ್ನು ನನ್ನ ತಲೆ ಮೇಲೆ ಹೊತ್ತುಕೊಂಡು ಮಾಡುವೆ. ರವಿ, ನೀನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ನೋಡಬೇಕೆನ್ನುವ ಆಸೆ ನನಗೆ. ಹೌದಪ್ಪ ಮೈದಿನ, ನೀನೊಬ್ಬ ಪೊಲೀಸ್ ಆಗಿ ನೇತ್ರನ್ನು ಕೊಂದ ಕಟ್ಟುಗಾರ ಕೈಗೆ ಕೋಳು ಹಾಕಿದಾಗಲೇ ಅವಳ ಮನಸ್ಸಿಗೆ ಶಾಂತಿ ಸಿಗೋದು. ಅಣ್ಣ, ಅತ್ತಿಗೆ, ನನ್ನ ನೇತ್ರಾಳ ಕೊಲೆ ಮಾಡಿದ ಆ ಕದಿಮ ಯಾರೇ ಇರಲಿ, ಆ ಕದಿಮನ ಕೈಗೆ ಕೋಳ ಹಾಕಿ ಕಂಬಿ ಎಣಿಸುವಂತೆ ಮಾಡೇ ಮಾಡುತ್ತೇನೆ ಅಣ್ಣ. ಇದು ನಿಮ್ಮ ಪಾದದಣಿಗೂ ಸತ್ಯ ಅಣ್ಣ, ಸತ್ಯ. ಆ ಹರಿಬ್ರಹ್ಮ ಬಂದರು ನನ್ನ ನೇತ್ರಾಳ ಕೊಲೆ ಮಾಡಿದ ಆ ಕದಿಮನನ್ನು ಬಿಡಲಾರೆ ನಾನು. ಅಣ್ಣ, ಅತ್ತಿಗೆ, ಈ ದುಃಖ ದೂರ ಆಗಬೇಕಾದರೆ ನಿಮ್ಮ ಮಧುರ ಕಂಠದಿಂದ ಒಂದು ಗೀತೆ ಹೊರಬರಲಿ ಅತ್ತಿಗೆ. ನಿಮ್ಮ ಅಣ್ಣ ನನಗಿಂತ ಚೆನ್ನಾಗಿ ಹಾಡ್ತಾರಪ್ಪ. ಇಲ್ಲ ಅತ್ತಿಗೆ, ನೀವೇ ಹಾಡಬೇಕು. ನೀವೇ ಹಾಡಿ ಅತ್ತಿಗೆ. ನೀವೇ ಹಾಡಿದರೆ ಚೆನ್ನಾಗಿರುತ್ತೆ ಅತ್ತಿಗೆ. ನಮ್ಮ ಈ ಜೀವನ ಬಂದಾಗಲೆಂದು
ಅಲ್ಲ ನನಗೆ ಚಳ್ಳಣ್ಣು ತಿನ್ನಿಸ್ತೀರಾ ನೀವು ಆ ನಾನು ಯಾರು ನೀವ್ಯಾರು ಯಾರು ಅತ್ತಿಗೆ ಯಾರು ಹೇಳಿ ನಡ್ರಪ್ಪ ನಾನು ನಿಮ್ಮ ಹೋಗೋಣ ಅತ್ತೆ. ನಡ್ರಿ ಸರಿ ಬನ್ನಿ ಊಟ ಮಾಡಿ ರತ್ನ ಕಂಟಿಗೂ ಮತ್ತು ರವಿಗೂ ಈ ವರ್ಷ ಎಲ್ಲಿಯಾದರೂ ಹೆಣ್ಣು ನೋಡಿ ಮದುವೆ ಮಾಡಬೇಕು. ಮದುವೆ ಮಾಡಿದರೆ ನಮ್ಮ ಹೆಗಲ ಮೇಲಿನ ಭಾರ ಕೆಳಗಿಳಂತೆ ಆಗುತ್ತದೆ. ಅವರ ಮನಸ್ಸಿಗೂ ಕೂಡ ಶಾಂತಿ ಸಿಗುತ್ತೆ. ಹೌದ್ರಿ ನೀವು ಹೇಳಿದಾಗೆ ಅವರಿಬ್ರಿಗೂ ಒಳ್ಳೆ ಹೆಣ್ಣುಗಳು ನೋಡಿ ಮದುವೆ ಮಾಡಿದ್ರಾಚೆ. ಬನ್ನಿ ಊಟ ಮಾಡಿ ಬರಂತೆ.